ಮಾಡಕನ ಮನೆಗೆ ಹುಚ್ಚೈದಿ ಚಳ ಹುಚ್ಚ ಮಂಗಿ ಹುಚ್ಚೈದಿ ಚಳ ಹುಚ್ಚ ಮಂಗಿ ಹುಡುಗೂರ್ನ ಹುರ್ಬಯ್ಯ ಬಿಶಾಳ ಪಲ್ಲಂಗ ಕುಣಿಯ ತಾಳ ತೈರದ ಎಲಿಯ ತಾಳ ತೇಜೊಳಗ ಧೂಳಿಯ ಬಿಚಾಳ ಬಣ್ಣದ ಬೋರಕ್ಕಿ ನಾಟಕ ಮಾಡಕನ ಮನೆಗೆ ಬಂದ್ರಮ್ಮ ಮನ ಬುಲೆಟ್ ಗಾಡಿ ಗಾಡಿ ಪಡ್ಡು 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 ಬಂದ ಬಂದ ಮಾಮ ಬಂದ ಮನಗಾಗ ಕೈ ಬಿಡಲು ಮನಗಾಗ ಕೈ ಬಿಡಲು ಮನಗಾಗ ಕೈ ಬಿಡಲು ಕೆಳ ಮಾಮ ಮಾಮ ಬುಲೆಟ್ ಮಾಮ ಕೆಳ ಮಾಮ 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 ಬುಲೆಟ್ ಮಾಮ ಛೇ ಜೀವನದಾಗ ಹುಟ್ಟಿದ ಮೇಲೆ ಎಂದೆಂದು ಹೆಣ್ಣು ಮಕ್ಕಳು ಹಿಡಿಬಾರ್ದು ಅನ್ನಿಸ್ತೈತಿ ಜೀವಕ್ಕೆ ಮಕ್ಕಳು ಬೇಕಾದ್ರೆ ಇನ್ನ 5 ಮಂದಿ ಗಂಡು ಮಕ್ಕಳು ಹಿಡ್ರಿ ಯಾಕಂದ್ರೆ ಹೆಣ್ಣು ಮಕ್ಕಳ ಪರಿಸ್ಥಿತಿ ಎಷ್ಟು ಕೆಟ್ಟೈತೆ ಅಂದ್ರೆ ಚಿಟ್ಟೆ ರಾಮಣ್ಣ ಮಾವು ಗೊತ್ತು ನೋಡ್ರಿ ಇದ್ರ ಬಗ್ಗೆ ಯಾಕಂದ್ರೆ ಅವ್ನು ಫುಲ್ ಮಾಹಿತಿ ನನಗೆ ಹೇಳಿದ ಒಂದು ದಿವ್ಸ ಬಾಲ್ಯ ಮುದುಕ ಮನೆ ಕಡೆ ಕೆಲಸ ಇಟ್ಕೊಂಡು ಬಿಡು ಅಂತೇಳಿ ನನಗ ಸೌಡಲಿಲ್ಲ ಹೋಗ್ಲಿಲ್ಲ ಬಾಳೆದಾಗ ಯಾಕವ್ವ ಮಗಳ ಎಲ್ಲಿಗೆ ಹೊಂಟ ಸವಾರಿ ಭಾಳ ಗಡಬಡ ಎಲ್ಲ ಹೊಂಟಿಯಲ್ಲ ಯಾಕ ಯಪ್ಪ ಏ ಯಪ್ಪ ಯಾಕವ್ವ ಮಗಳ ಅಲ್ಲ ಯಪ್ಪ ಎಲ್ಲಿಗೆ ಹೋಗ್ಲೋ ನಿನ್ನವನ ನೀರಿಗೆ ಹೊಂಟಿನ ಕೊಡ ತಗೊಂಡು ನೀರಿಗೆ ತೋ ನಿಮ್ಮ ಅವನು ಪೂರ ಕೆಟ್ಟು ನೀನು ಪೂರ ಕೆಟ್ಟ ಅಂತೀನಿ ಅಲ್ವಾ ಮಗಳ ನೀ ನೀರಿಗೆ ಹೋಗೋದು ಒತ್ತಾಟ ಇರ್ಲಿ ಆ ಮಂಗ್ಯನ ಮಕ್ಕಳು ನೀ ಕೊಡ ತುಂಬ್ಕೊಂಡ್ ಬರೋ ಮಟ ಪಂಚಾಯತಿ ಕಟ್ಟಿ ಕುತ್ಕೊಂಡು ಕಾದ ಕಾವ್ತಿರ್ತಾರ ನಾನು ನೋಡ್ರಿ ಇಲ್ಲಂತೂ ಭಾಳ ಸಂಕಟ ಹೊಟ್ಟೆ ಶಂಕರಪ್ಪ ಅಂತೂ ಕಾಟಿ ಬಿಡು ತಳಗಲಿಯಾಗಿಲ್ಲ ನೋಡ್ರಿ ಯಾಕೆಪ್ಪ ಅವ್ರು ಯಾಕೆ ನನ್ನ ನೋಡಿ ನೀರಿಗೆ ಬರ್ತಾರ ಅವ್ರ ಮನ್ಯಾಗ ನೀರ್ ಇರ್ಲಕ್ಕ ಅದಕ್ಕೆ ನೀರಿಗೆ ಬರ್ತಾರ ನಿನ್ನವ್ರು ಅಲ್ಲವಾ ನನ್ನ ಮಗಳ ಮಂಗ್ಯನ ಮಕ್ಕಳು ಅವ್ರು ನೀರಿಗೆ ಬರೋ ಮಕ್ಕಳಲ್ವಾ ನೀರು ತುಂಬ್ಕೊಂಡು ಹೋದ ಮೇಲೆ ಖಾಲಿ ಕೊಡ ತಗೊಂಡ್ ಮನಿ ಬರೋ ಮಕ್ಳು ಅಲ್ಲವಾ ನನ್ನ ಮಕ್ಕಳ ತುಂಬಿ ಚೇರಿಗೆ ಎತ್ತಿಲ್ಲ ನನ್ನ ಮಕ್ಕಳು ತುಂಬಿದ ಕೂಡ ಹೆಂಗೆ ತರ್ತಾರಂತ ನನಗೆ ಸಂಶಯ ಆಗೈತೆ ಅವ್ರ ಮ್ಯಾಗ ಹೌದಪ್ಪ ನೀ ಹೇಳ್ದಂಗ ಅವ್ರಿಗೆ ಚರಗಿನ ಎತ್ತಕ್ಕ ಬರಲ್ಲ ಇನ್ನು ತುಂಬಿದ ಕೂಡ ಹೆಂಗೆ ಎತ್ತಾರ ಅಂತೀನಿ ಊರಿಗೆ ಮಿಕ್ಕಿದ ಮಕ್ಕಳು ಇಲ್ಲಿ ಇರ್ತಾರಂತ ನನಗೆ ಗೊತ್ತಾಗೈತಿ ಅವರೇ ಅವ್ರು ಬಿಡವ ಅವ್ರಿಗಿಂತ ಇಲ್ಲಿ ಭಾಳ ಕೆಟ್ಟವದ ನನ್ನ ಮಗ ಯಪ್ಪ ಅಲ್ಲವಾ ಮಗಳ ನೀರಿಗೆ ಹೋಗಿ ಕೊಡ ತುಂಬ್ಕೊಂಡು ಸುಮ್ಮನೆ ಆತಿತ್ತಾಗ ಯಾರನ್ನ ನೋಡ್ಬೇಡವ ನೀ ಬಂದು ಬಿಡ್ಬೇಕ ಏನಾಯ್ತು ನನ್ನ ಮಗಳ ಯಾಕಂದ್ರೆ ಜನ ಈಗಿನ ಕಾಲಕ್ಕೆ ಹೆಂಗೈತೆ ಅನ್ನೋದೆಲ್ಲ ಗೊತ್ತಾಗೈತಲ್ಲ ನಿನಗೆ ಆಯ್ತಪ್ಪ ನೀ ಹೇಳ್ದಂಗ ನಾ ಹೆಂಗ ನೀರಿಗೆ ಹೋಗ್ಕಿನಿಲ್ಲ ಹಂಗ ನಾ ಒಬ್ಬೇಕಿನ ಬರ್ತೀನಿ ನೀ ನಡಿ ಇನ್ನು ನೀನು ಕೊಡ ತುಂಬ್ಕೊಂಡು ಬಂದ್ಬಿಡ ನನ್ನ ಮಾತು ಕೇಳಿ ಇಲ್ಲೆಲ್ಲ ನಿಂದಿರ್ಬೇಡ ಹಾ ನನ್ನ ಮಗಳ ಜನ ಭಾಳ ಕಟ್ಟರದಾರ ಊರು ತುಂಬ ಗಜಮ ಮಾಡಕೊಂಡ ತೀರಕ್ತಾನ ನಮ್ಮ ಗಜಮ ಮುತ್ಯ ದಮ್ಮಿದ್ದೋರ್ ಬರ್ರೋ ನಮ್ಮ ಮುತ್ಯನ ಎದುರಿಗೆ ನಿಲ್ಲಾಕ ಮಾಡ್ತಾನೋ ಸಿಕ್ಕಲ್ಲಿ ಗಜಮ ಮಾಡ್ತಾನೋ ಜಿಗಿತಾನ ಮುತ್ಯ ಜಿಗಿತಾನ ಗಜ ಗಜ ಮಾಡಿ ಎದ್ದ ಬಿಡ್ತಾನ ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಬರಬ್ಯಾಡ್ರಿ ಬಾಳ ಚಂದನ ಜೀವನ ಮಾಡುತ್ತನ ಅಳಗಾಲ ಹಿಡಿಬ್ಯಾಡ್ರಿ ಬಾಳ ಚಂದನ ಜೀವನ ಮಾಡುತ್ತನ ಅಳಗಾಲ ಹಿಡಿಬ್ಯಾಡ್ರಿ ಬಿಟ್ಟೈತಿ ಬಳಕೆಟ್ಟ ತಂಡಿ ಅವ ಮರಗಾದ ಹತ್ತೈತಿ ಮಾವನ ಜೀವ ಅಳ್ವಾಸ ಕೊಟ್ಟಾನ ಮಾಲಕ ಮಾವ ಕೆಟ್ಟಾರ ತಗೊಂಡಾನ ಕಡ್ಲಿಕ ಕಿಂಡಿ ಕಿಂಡಿ ಯಾವಾಗ ಕಿಂಡಿ ಚಂಪರ ಮಾಡಿದಿ ಬ್ಯಾಸಣ್ಣ ಹರೇದ ಹುಡುಗರ ಮುದುಕರಿಗೆಲ್ಲ ಮಾಡಿದಿ ಟೆನ್ಷನ್ನ ಮಾಮ ಅವೆಲ್ಲ ಹಳೆ ಬಗ್ಗೆ ಏನಿದ್ರೆ ಟ್ರೆಂಡಿಂಗ್ ಇರಬೇಕು ಎಬಸ್ಲೆ ಹಂಗಂದ್ರೆ ಎಬಸಾಕ ಬಂದಿದ್ರೆ ವಾಟಿಕ ಶಾಂಪು ಹಚ್ಚೆ ಕಳ್ಳನ
ಮೊನ್ನಿ ತರ್ಲಕ ಹೋಗಿದ್ದಾರ ಅಂಗಡ್ಯಾಗ ಕುಂತಿದ್ದ ಈಗಿಗರ ಕಿಸದಾಗ ಇರಲಿಲ್ಲ ಒಟ್ಟ ಚಿಲ್ಲರ ಒಟ್ಟಾಳ ಮಾಡತ್ತ ಕೊಟ್ಟೆ ನಂಬರ ಚಲವತ್ತ ನೋಡ ಚಲವತ್ತ ನೋಡು ಮೀಸಿದ ಬಲಿಕ ನನ್ನ ನಡಿಯವರು ಯಾರ ಚಲವತ್ತ ನೋಡು ಮೀಸಿದ ಬಲಿಕ ನನ್ನ ನಡಿಯವರು ಯಾರ ಹತ್ತಿ ಚಿಲ್ಲಿ ಪ್ಲಾಟ್ ಹೋಗುವಾಗ ಮಾಡತ್ತೀನಿ ಟಾಟ ಹತ್ತಿ ಚಿಲ್ಲಿ ಪ್ಲಾಟ್ ಹೋಗುವಾಗ ಮಾಡತ್ತೀನಿ ಟಾಟ ಕಲಿತಿರಿ ಪಾಠ ನಿಮ್ಮವ್ವ ಮಾಡ್ತಾಳೆ ನನ್ನ ಮಾಟ ಕಲಿತಿರಿ ಪಾಠ ನಿಮ್ಮವ್ವ ಮಾಡ್ತಾಳೆ ನನ್ನ ಮಾಟ ಮಾಡಿದ ಮರದಾನ ಒಳ್ಳೆ ಜಾತ್ರೆಗೆ ಬಂದಾನ ಮಾಡಿದ ಮರದಾನ ಒಳ್ಳೆ ಜಾತ್ರೆಗೆ ಬಂದಾನ ಹೊಟ್ಟಿ ಹೊರಗದಾನ ಬಗಲಗ ಕೂತ್ಕೊಂಡು ತಂದಾನ ಹೊಟ್ಟಿ ಹೊರಗದಾನ ಬಗಲಗ ಕೂತ್ಕೊಂಡು ತಂದಾನ ಮಾಮ ಯಬಸು ತಾಪದಾಗ ಇರ್ಬೇಕಂತ ಗ್ಯಾಪದಾಗ ಸೇಪಾಗಿ ತಾಪದಾಗ ಇರ್ಬೇಕಂತ ಗ್ಯಾಪದಾಗ ಸೇಪಾಗಿ ಮಾರು ಇಲ್ಲದ ಮಾಪ ಇಲ್ಲದ ಬಾಟ್ಲಿಗೆ ಸೋಪಾದಿನ ತಿಳ್ಕೊಂಡ ಗಾಡಿ ಹೊಡೆತನ ಕಣದಾಗ ಅಂತದರಾಗ ನೀನ ಹಿಡಿತೀನಿ ಲೆಕ್ಕದಾಗ ತಿಳ್ಕೊಂಡ ಗಾಡಿ ಕೆಡುತ್ತನ ಕಣದಾಗ ಅಂತದರಾಗ ನೀನ ಹಿಡಿತೀನಿ ಲೆಕ್ಕದಾಗ ಯದಿ ಮ್ಯಾಗ ಜಾತಿ ತುಡುಗಿಲ ಮಾಡರ ಬದುಕಿ ಯದಿ ಮ್ಯಾಗ ಜಾತಿ ತುಡುಗಿಲ ಮಾಡರ ಬದುಕಿ ಎಡಗಾಲ ಇಟ್ಟ ಹಾಕಿ ನಾಯಿ ಮ್ಯಾಗ ಎಡತಿಯ ಗೋಡ ಹೋಗ ಗಾಡಿಯ ಮ್ಯಾಗ ಎಡಗಾಲ ಇಟ್ಟ ಹಾಕಿ ನಾಯಿ ಮ್ಯಾಗ ಎಡತಿಯ ಗೋಡ ಹೋಗ ಗಾಡಿಯ ಮ್ಯಾಗ ನಿಮ್ಮ ಓಣೆಗ ಮಕ್ಕಳ ಬೇಕ ನಿನ್ನ ನೋಡಿಯಾಗಿ ಸುತ್ತ ನಿಮ್ಮ ಓಣೆಗ ಮಕ್ಕಳ ಬೇಕ ನಿನ್ನ ನೋಡಿಯಾಗಿ ಸುತ್ತ ನಿನ್ನ ಸುದ್ದಿ ಪೂರ ಗಂಡ ಆಗಿರಿ ನಿಮ್ಮ ಮಂದಿ ಕೈಯಾಗ ನನ್ನ ಬ್ಯಾಗ ಹತ್ತದಿರಿ ನಿನ್ನ ಸುದ್ದಿ ಪೂರ ಗಂಡ ಆಗಿರಿ ನಿಮ್ಮ ಮಂದಿ ಕೈಯಾಗ ನನ್ನ ಬ್ಯಾಗ ಹಾಳಾಗಿ ಬಾದೆಲ್ಲ ಹಾಯಾಗಿ ಇರತಿ ಅಂತ ನನ್ನ ಬಿಟ್ಟ ವಿವಾಗಿ ಇದ್ದಾಗ ಜೋಡಿಸಿ ಇದ್ದಂತ ಕೊಟ್ಟೆಲ್ಲ ಬಿಟ್ಟ ಗೆಳತಿ ಹೋದೆಲ್ಲ ನನ್ನ ಬಿಟ್ಟ ಪ್ರೀತಿ ಪ್ರೇಮ ಬರೆದಂತ ಬ್ರಹ್ಮ ಹೀಗೆ ಸಿಗಬೇಕೋ ಜಗಳಕ್ಕೆ ಪಾತಿ ಬಾಳೆ ಮಾಡಿ ಅವನಲ್ಲಿ ಸುಡಬೇಕು ಅವನ ಸಿಕ್ಕಲ್ಲಿ ಸುಡಬೇಕು ಬಾಗಲಕೋಟಿ ಬಸ್ ಸ್ಟ್ಯಾಂಡಿನ್ಯಾಗ ನಿಂತೇನಿ ನೀನಾಗಿ ನಿಂತೇನಿ ನೀನಾಗಿ ನಿನ್ನ ಕರ್ಕೊಂಡ ಹೋಗಾಕ ಬನ್ನಿ ಗೋವಾ ಮುಂಬೈ ಹುಡುಗಿ ಗೋವಾ ಮುಂಬೈ ಹುಡುಗಿ ಕರ್ಕೊಂಡ ಬಾರ ತಮ್ಮ ಮಾತಲ್ಲ ಪೇಪರ್ ಬರಿಯಾಕ ಈಗಿನ ಹುಡುಗರು ಸಾಲಿಗೆ ಹೋಗ್ತಾರ ಲವ್ವ ಮಾಡೋದಕ್ಕ ಕದಮ ಮಾಡಾಕ ಮಾಮ ಉರುಪಿಲ್ಲ ಮಕ್ಕೊಂಡೈತೆ ಮಾಮ ಅದೇನ ಮಕ್ಕೊಂದಿಲ್ಲ ನಾ ಎಲ್ಲ ಬಂದು ಎಬಸ್ಬೇಕಂತೀನಿ ಮಾಮಂದ್ ಎಟ್ಟು ಮಾಡಿದ್ರಿ ಹೇಳನವಲ್ದು ಎಬಸು ಉರುಪ್ ಎಬಸು ಇಲ್ಲ ಮೊಕ್ಕ ನನ್ನ ಕಡೆ ಐತಿ ಅವನ ಕಡೆ ಮಕ್ಕೊಂಡೈತಿ ಕಡೆ ಮಕ್ಕೊಂದೈತ ಹಾ ನೋಡ್ಯಾರ ನೋಡಿ ಹಂಗೈತೆ ಇಲ್ಲ ಗೊತ್ತಾಗೈತಿ ನನಗೆ ಬಾ ಕಣ್ಣಾಗ ಏನ್ ಇಟ್ಕೊಂಡಾಳಿಕೆ ಕಣ್ಣಾಗ ಉಣ್ಣಿ ಮಕ್ಕೊಂಡವು ಈಗ ನಾಯಿ ಇದ್ರಾಗ ಇರ್ತಾವಲ್ಲ ಮೈಯಾಗ ಉಣ್ಣಿ ನೋಡಿ ಅವು ಮಕ್ಕೊಂಡ ಕಣ್ಣಾಗ ಹೊಡಿತ್ರೋ ಯವ್ವೋ ನಂದು ಕೊಡ ಹೊಡಿತ ಅಲ್ರಿ ಅಳಬ್ಯಾಡ್ರಿ ನಿಮ್ದೇನ ಒಡ್ಯಾಕನ್ರಿ ಮಣ್ಣಿಂದ ಅಂತ ಕೇಳ್ತಿರಲ್ರಿ ನಂದು ಪಕ್ಕ ಪ್ಲಾಸ್ಟಿಕ್ ಇಂದ ಐತಿ ಹಾ ಪ್ಲಾಸ್ಟಿಕ್ ಇಂದ ನಮ್ಮ ಊರಾಗ ಈ ಕಬಾಡ್ ಸಿದ್ದಪ್ಪಂದು ಒಂದ ಪ್ಲಾಸ್ಟಿಕ್ ಇಂದ ಮಾಡಿದ್ನಿ ಅವನವನು ಅವನವನು ಈಕಿದು ಪ್ಲಾಸ್ಟಿಕ್ ಇಂದ ಐತಂತ್ರಿ ಹುಡುಗ ನಿನಗಷ್ಟು ಕನ್ಫ್ಯೂಸ್ ಇತ್ತಂದ್ರ ನಾನು ಕೂಡ ಮುಟ್ಟಾರ ನೋಡು ನನ್ನ ಮಣ್ಣಿಂದೆಲ್ಲ ಪಕ್ಕ ಪ್ಲಾಸ್ಟಿಕ್ ಅಂದ ಐತಿ ಹೋಗೈತಿ ಹಂಗಾದ್ರೆ ಕರೆ ನಿಮ್ದು ಪ್ಲಾಸ್ಟಿಕ್ ಅಂದ್ರ ಹುಡುಗ ಪ್ಲಾಸ್ಟಿಕ್ ಐತಿ ಬೇಕಾದ್ರೆ ಮುಟ್ಟಾರ ನೋಡು ನೋಡು ನಿನ್ನ ತಗೋ ಕೈಯಾಗಿ ಹಿಡ್ಕೋ ಹಂಗ್ಯಾಕ ಎದ್ರಿ ಏನಂದ ನೋಡಿ ಕೊಡಾರ್ಯ ನಾನ ಬ್ಯಾರೇನ ತಿಳ್ಕೊಂಡಿದ್ದೆ ಏನು ತಿಳ್ಕೊಂಡಿದ್ರಿ
ಎಲ್ಲಾರಿಗೆ ಇದ್ದಿದ್ದ ದೇವ್ರ ಮಾಡಿ ಕಳ್ಸಿದ ಈ ಹುಡುಗಿಗೆ ಯಾಕೆ ಬ್ಯಾರೆ ಅದ ಪ್ಲಾಸ್ಟಿಕ್ ಮಾಡಿ ಕಳ್ಸ್ಯಾನ ಅಂತೇಳಿ ವಿಚಾರ ಮಾಡಾಕತ್ತಿದ್ದಾರಿ. ನಡೂರಾಗ ಕಡದರ ಕಡಿಲಿ ತರತನ ಬಿಡುವುಲ್ಲ, ಬಿಟ್ಟರೆ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗಲಿಲ್ಲ, ನಿಮ್ಮಪ್ಪ ಡಾನಲ್ಲ, ಎರಡಂಜಿಕೆ ನನಗಿಲ್ಲ, ನಿಮ್ಮ ಅಪ್ಪ ಡಾನಲ್ಲ, ಎರಡಂಜಿಕೆ ನನಗಿಲ್ಲ. ಸಗಿ ಕಾಕ ಎಬಸ್ಲಿ ಬೇಡ ಹೌದು ಎಬಸ್ಲಿ ಅಂಜಾಲಿ ಅವಸರ ಮಾಡಕ್ ಹೋಗ್ಬಿಡ ಅಂಜಾಲಿ ಹರದೈತಿ ಪ್ಯಾಂಟ ನೀ ನದಿಯ ತುಂಟ ತಿನ್ನಸಾಗ ಹೋಗಕಗಂಡ ಬೆಟ್ಟೇರಿ ದಾಡಿ ಹಿಡಿದಿರಿ ರಾಣಿಯನ ಚಂದ ನಿನ್ನ ಬಾಡಿ ನೀಯಗಿಯ ಗಿತ್ತ ಹಿಡಿಸಿದಿ ಹುಚ್ಚ ನಿನ ಕೂದ ಕೋಳಿ ಪುಚ್ಚ ತಿಂತೀನಿ ಗುಟ್ಟಕ ತೀನಿ ಮಟ್ಟಕ ಹೊಗಳ್ತೀನಿ ಬಿಸಕ ಬಿಸಕ ಬರ್ರಿ ನೀ ಗುಟಕ ಹಿಂದರಿ ನೀ ಮಟಕ ಬಿಡ್ತೀನಿ ನಿನ್ನ ಸಲುವಾಗಿ ಬಿಡ್ತೀನಿ ನೀವ ನನ್ನ ಲವ್ವರನೆ ಕಮ್ಮನ ತಿಳಿಯ ಕಾಲ್ಬಲಿ ಐ ಲವ್ ಯು ರೀ ಐ ಲವ್ ಯು ರೀ ಲವ್ ಯು ಟು ರೀ ಲವ್ ಯು ಟು ರೀ. ಹೌದು ಲಿಯ ಚಿಂತೆ ಮಾಡ್ತಿಪ್ಪ ಮಗನ ಬಡ ಚಿಂತೆ ಮಾಡ್ತಿ ಅಲ್ಲೇ ಮಗನ ಕಮ್ಮ ನುಡಿಗೆ ಕಣ್ಣ ಮುಂದಿದ್ರು ಏನು ಚಿಂತೆ ಮಾಡಕತ್ತಿಲ್ಲ ಮಗನ. ಅವನು ಎಲ್ಲಿಂದ ಬಂದ್ರಿ ಅಪ್ಪ ಈ ಮಗ ಗುಡ್ದಾಗ ಆಸಿ ಹೆಣ್ಣಿನ ವಾಸನೆ ನೋಡ್ಕೋತ ಅಲ್ಲೇ ಮಗನ ಹೆಣ್ಣಿನ ವಾಸನೆ ಹಿಡಿಯಕ ನಾ ನಿನ್ನಗತೆ ಮೂರು ಬೆಟ್ಟ ನಿಂತಿಲ್ಲ. ಅಲ್ಲಲ್ಲಿ ಪಾಪ ಸಂಪನ್ ಹುಡುಗಿ ಸಿಕ್ಕಾಳ ಅಂತ ಮಗನ ಇಲ್ಲಿ ತೆಗ್ಗಿಯವರು ನ್ಯಾ ನಿಂತು ಸಣ್ಣಗ ಹವಾ ಎಬ್ಸಿ ಏನಲ್ಲ ಮಗನ ಮತ್ತೆ ನೀ ಇಲ್ಲಿ ಅಪ್ಪ ಈಕಿ ಸಂಪನ್ ಹುಡುಗ ಹಂಗ ಕಾಂಡರ ಕಾಂತಾಳನ್ ಲೇಕಿ ನಿನಗ ಕಾಂಡರ ಕಾಂತಾಳನ ನಾ ಬಾಳ ಸಂಪಣ್ಣದ ನನ್ ನೋಡಿ ನೀ ಏನೇ ಬೆರ್ಕಿದ ಅಂತ ತಿಳ್ಕೊಂಡಿಲ್ಲ ಎತ್ತಲೇನ ಮತ್ತ ಎಲ್ಲ ಕಾಣುತ್ತ ಅಲ್ಲಿ ಬಿಡು ಅವ ನೋಡ್ಲಿ ಅಂತಂದ ಎತ್ತೀನಿ ಅವ್ನು ನೋಡದೆ ಹೆಚ್ಚ ನಾ ತೋರ್ಸುದೇ ಹೆಚ್ಚ ಕಾಲೆತ್ ನೋಡೋನು ಒಲ್ಲೆಪ್ಪೆ ಬಪ್ಪರೆ ಬಜರಂಗಿ ನಿಮ್ಮ ಅಪ್ಪ ನನ್ನ ನಡ ಮುರಿತಾನ ನಿಮ್ಮ ಅಪ್ಪ ಏನ ದೊಡ್ಡ ಹುಲಿ ಕಟ್ಯಾನು ಏನ್ ಕಡ್ಡಿ ಕಟ್ಯಾನೋ ಮಂಜನ ಮಗ ಅಲ್ಲೇ ಮಗನ ಪಡ್ಚಿಂತೆ ಪಾಪ ಆಕಿದ ಹೊಸ ಕೊಡ ಹೊಡೆದ ಮಗನ ಮತ್ ಆಕಿಗೆ ಡೈಲಾಗ್ ಹೊಡ್ಯಾಕತಿ ಲೇ ಮೊದಲ ಅವ್ರ ಅಪ್ಪ ಈ ಊರ್ MLA ಕೈಯಾನ ಕೈ ಚೀಲದಾಗದಲ್ಲಿ ಒದ್ದು ಒಳಗೆಳಗ ಹಾಕ್ಸಲ್ಲಿ ಹುಡುಗ ನನ್ನ ನಿನ್ನ ವಿಚಾರ ಮಾಡಟ ಮೊಚ್ಚಲೇ ಮಗನ ಪಡ್ಚಿಂತಿ ಬಾಯಿ ಮೊಚ್ಚ ನೀ ಕೊಡ್ಸಂದ್ ಬೆಳಕ ನೀನ ಮಗನ ಈ ದೇಶದ ಪ್ರಧಾನ ಮಂತ್ರಿ ನಮ್ಮ ಮಗನ ಈಗ ಹೊಸ ಕೊಡ ಕೊಡ್ಸಂತಿಯಲ್ಲ ಒಮ್ಮೆರ ನೋಡಿ ಅನೇಕಿನ ಹಣಿಕೆ ಹಾಕಿ ಕೊಡ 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 ಯಾಕ ಏನಂತ ತಿಳ್ಕೊಂಡಿರ್ರಿ ನೋಡು ಸರಳ ನನ್ನ ಕೊಡ ಒಡದೈತಿ ನನಗ್ ಹೊಸ ಕೊಡ ತಂದು ಕೊಟ್ರಿ ಚಲೋ ಆತು ಎಲ್ಲಿ ಕಂದ್ರ ನಮ್ಮಪ್ಪ ಹೇಳಿ ಮೆಬ್ಬರ ನಮ್ಮ ಮೂಡಿಸ್ತೇನೆ ಮತ್ತ ನಿನ್ನ ಕೊಡ ಅನ್ನೋದು ಒಳಗ ಕಪ್ಪಿ ಮಾಸ್ ಕಟ್ಟಿ ಜಾಂಡಗ ಕಟ್ಟೈತೆ ನೋಡಿ ಇಲ್ಲ ಅದನ್ನ ಹೌದು ಹುಲಿಯ ಅಲ್ಲೇ ಮಗನ ಪಡ್ಚಿಂತಿ ಅಲ್ಲೇ ಇಕ್ಕಿ ಕೊಡದಾಗ ಕಪ್ಪೆ ಮಾಸ್ ಕಟ್ಟೈತಂತ ನೀ ಯಾವಾಗ ಹೋಗಿ ನೋಡಿ ಬಂದಿಲ್ಲ ಅಲ್ಲೇ ಮಗನ ಈಕಿ ಬೌಡಿ ನೋಡಿದ್ರ ಗೊತ್ತಾಕತಿ ಈಕಿ ಕೊಡ ಹೆಂಗೈತಿ ಅನ್ನೋದು ಏ ನಿಮ್ಮೋರ್ರಿ ಅಲ್ಲಿ ನನ್ನ ಕೊಡ ಕೊಪ್ಪಿ ಚೆಂಡಾಗ ಕಾಣಂಗೇನು ಹಳೆ ಕೊಡ ಅಲ್ಲ ನಂದು ಹೊಸ ಕೊಡ ಐತಿ ನಮ್ಮ ಅಪ್ಪ ಈಗ ತಂದು ಕೊಟ್ಟನು ಸಬಕಾರ ಹಚ್ಚಿ ಸ್ವಚ್ಛ ತಳ್ಕೊಂಡ್ ಬಂದಿ ಅಷ್ಟ ಅಲ್ಲ ಇದ್ರಾಗ ಇನ್ನೂ ಒಂದ್ಸತನು ನೀರ ತುಂಬಿಲ್ಲಲಿ ಅಲ್ರಿ ಜಾನಕಿಯವ್ರ ನೀವು ಹೊಸ ಕೊಡ ಅಂತ ನೀರ್ ತುಂಬಲಾರ್ದ ಇಡಾಕ್ ಹೋಗ್ಬೇಡ್ರಿ ಹೊಲಸರ ನಾರ್ತೈತಿ ಗೊಬ್ಬರ ನಾರ್ತೈತಿ ನಿಮಗ ಅಷ್ಟು ಮೀರಿ ತೊಳ್ಯಾಕ ಬ್ಯಾಸರ ಆದ್ರ ಇಲ್ಲೇ ರಾಹುಲರ್ ಅಂಗಡಿಗೆ ಹೋಗಿ ಅವ್ರ ಅಂಗಡಿಯಾಗ ಒಂದು ಗೋಪಾಲ್ ಅನ್ನೋ ಹುಡುಗನ ಕೆಲ್ಸಕ್ಕೆ ಇಟ್ಕೊಂಡ್ರ ಬರೀ ವಾಟರ್ ಸರ್ವಿಸಿಂಗ್ ಮಾಡಕಟ್ಟದನ್ರಿಪ್ಪ ಅವ ಹೋಗ್ಲಿ ಬಿಡ್ರಿ ನಮ್ಮಪ್ಪ ವಾಟರ್ ಸರ್ವಿಸರ ಮಾಡ್ಲಿ ಏನ್ರ ಮಾಡ್ಲಿ ನಾನು ಕೊಡೋ ಸುದ್ದಿ ನಿಮಗೆ ಯಾಕ ತಿಕ್ಕಬೇಕ್ರಿ ಜಾನಕಿ ಅವ್ರ ಗಸ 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 ಒಳಗ ಮ್ಯಾಗ ಗಸ ಗಸ ತಿಕ್ಕಬೇಕ ಅಂದ್ರ 4 ಮಂದಿ ಕೆರಕಲ್ ಮಟ್ಟಿ ಊರನ್ನಾರ ನಿನ್ನ ಕೊಡದಾಗ ನೀರು ಕುಡಿಯಾಕ ಬರ್ತಾರ ಅಲ್ರಿ
ಅಂದಂಗ ಈ ಕೊಡದ ನೀರ್ ನೀವ್ ಯಾವಾಗ ಕುಡಿದು ನೋಡಿದ್ರಿ ಅಷ್ಟು ಹೊಲಸು ನಾರಾಕತ್ತಿರ್ತಿಂದ್ರತ್ಲ ಯಾವಾಗ? ಸಬಕರ ಹಚ್ಚಿ ನೀವ್ ಹೇಳದಂಗ ತಿಕ್ಕಿ ಸ್ವಚ್ಛ ತಿಕ್ಕೊಂಡ ಬಂದಿನ್ರಿ ಸಗಿ ಸಗಿ ನಾ ಇನ್ನು ಹೊಕ್ಕಿನ ದಾರಿ ಬಿಡು ಮುಡ್ದಾರ ದಾರಿ ಬಿಡು ಏ ನಿಂದ್ರ ಜಾನಕಿ ನಿಂದ್ರ ಈ ಮಗ ಪಡಿಚಿಂತೆ ಅದನ ಮಾತ್ನಾಗ ಬಾಳ ಬೆರಿಕೆ ನಮ್ಮಿಬ್ಬರ ಕೈ ಹಿಡ್ದ ಹಾಡಿ ಹೋಗಬಾರ್ದೆ ಒಂದ್ ತಡ ಮುದ್ದಡಿಕೆ ಮಾಮ ಹಂಗಂದ್ರ ಮತ್ತೆ ತಡ ಮಾಡ್ತಿ ಎಬಸಲ್ ಕಡೆ ಒಂದು ಗೆಚ್ಚಿ ಗೆಲಿಗೆಲಿ ಕಟ್ಟಿ ಕಟ್ಟಿ ಹುಟ್ಟೆಲ್ಲ ಮನಗಂಡ ಕೂಟ ಹಟ್ಟಿದಿ ಪ್ರೀತಿಗೆ ರೇಟ ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆಣ್ಣದಿ ಅನ್ನೋದ ಡೌಟ ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆಣ್ಣದಿ ಅನ್ನೋದ ಡೌಟ ಏ ನಾ ಪಕ್ಕ ಹೆಣ್ಮಗಳದೇನೆ ಸಂತೋಣ ಎಬಸ್ ಒಟ್ಟ ಸಡ್ಲ ಬಿಡಕ್ ಹೋಗ್ಬಿಡ ನೋಡ ಕಟ್ಟೆ ಕಡೆ ಜಾಡ್ಸ್ ಜಾಡ್ಸ್ ಚಪ್ಪಾಳಿ ಹೊಡಿ ನೋಡೋನು ಚಪ್ಪಾಳೆ ಹೊಡಿಲೆ ಹೊಡೆದಿಲ್ಲ ನೋಡು 10 ರೂಪಾಯಿ ಕೊಡೋನು ಅವಲ್ಲಪ್ಪ ಕಡಾನ ಕಡಾನ ಮಾಮ 10 ರೂಪಾಯಿ ಕೊಡು ದಿನ ಟೋಲ್ ನಾಕ ಹೋಗ್ಕಿರೇನ್ರಿ ಎಷ್ಟೆಲ್ಲ ಮನಗಂಡ ಗೋಟ ಕಟ್ಟಿದಿ ಪ್ರೀತಿಗೆ ರೇಟ ಎಷ್ಟೆಲ್ಲ ಮನಗಂಡ ಗೋಟ ಕಟ್ಟಿದಿ ಪ್ರೀತಿಗೆ ರೇಟ ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆಣ್ಣದಿ ಅನ್ನೋದ ಡೌಟ ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆಣ್ಣದಿ ಅನ್ನೋದ ಡೌಟ ಬಾದಾಮಿ ಹುಡುಗಿನಿ ಬಾರಿ ಬಂದಾಗ ಬರ್ತೀನಿ ಹಾರಿ ಸಿಕ್ಕಾಗ ಅನ್ಕೊಂಡಿದ್ಯ ರೊಟ್ಟಿ ಬಿತ್ತಂತ ತುಪ್ಪದಾಗ ಜಾರಿ ನೀ ಹತ್ತಿದ ಕಾರ್ ಗಾಡಿ ಮಾರಿ ಹೊಸದ ತಂದಿನಿ ಬಾರಿ ಯಾರನ್ನ ಕರ್ಕೊಂಡ ತಿರುಗಿ ಆಗಿ ಬೆಂಗಳೂರು ಸೇರಿ ಕಡ್ದ ತೊಟ್ಟಿಯತ್ತ ಎನ್ನ ಬಿಟ್ಟವಾದಿ ಇಲ್ಲ ನನ್ನ ಕೊಟ್ಟರ ಹೋಗಲಿಲ್ಲ ಕೋಣ ಗಂಡನ ಮನಿಯಾಗ ನನ್ನ ನೆನಪ ಬಂದಾಗ ಒಮ್ಮೆರ ಹಚ್ಚಿ ನೋಡ ಕೋಣ ನಗತರ ಊರನ ಮಂದಿ ತಿರುಗೋದ ನೋಡಿ ಸಂದಿ ಸಂದಿ ನಗತರ ಊರನ ಮಂದಿ ತಿರುಗೋದ ನೋಡಿ ಸಂದಿ ಸಂದಿ ಮದುವೆಯಾದ ஒரு ಬೀನ್ಯಾದ ಹಸಗೊಂದ ಬಂಟೆಲ್ಲ ಮೆಹಂದಿ ಮದುವೆಯಾದ ஒரு ಬೀನ್ಯಾದ ಹಸಗೊಂದ ಬಂಟೆಲ್ಲ ಮೆಹಂದಿ ನಿಮ್ಮ ಊರಿಂದ ಬರುವಾಗ ಹುಡುಗಿ ಮುಳುಗಿರತಿತ್ತ ಹೊತ್ತ ನೀ ಹಾಕಿದ ಮುಗನತ್ತ ನನ್ನ ಕರದಂಗ ಆಗತೈತಿ ಮತ್ತ ಮಾತ್ರ ನಾ ಹೆಂಗ ಬರಲಿ ಬಾಳಿ ಮಾಡತಿ ಮಾಡಲಿ ಮತ್ತ ನೀ ಎಂದಲವರ ಹೊಟ್ಟೆ ಬೆಲ್ಲಲಿ ಮರ ಕುಡ್ದ ತಪ್ಪೈತಿ ಕಬರ ನಿನ್ನ ಸಿದ್ದಿ ನೋಡ ಹುಚ್ಚಾಗಿರ್ಬೋದ ಹೆಸ್ಸಾತ ಮನಸ್ಸಿನ ಬಾಳ ಲಾಲ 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 ಮುಗೀತ ಇನ್ನೊಂದೋಗಿ ಎಬಸಪ್ಪ ಇನ್ನೊಂದು ಬಾದಾಮಿ ಪೀಸ ನೀ ಬಾಳ ನೈಸ ಕೆರಕಲ ಮಟ್ಟಿ ಹುಡುಗರು ಕೊಡ್ತಾರೆ ಕಿಸ ಚೆಲುವಿನ ಚಿತ್ತಾರ ನಾವು
ಹೋಗೋನು ಎತ್ತರ ನಿಮ್ಮ ಸ್ಮೈಲ್ ಸೂಪರ್ ಐತಿ. ಏನತ್ತ ನಿಮ್ಮ ಸ್ಮೈಲ್ ಸೂಪರ್ ಐತಿ. ನಮ್ಮ ಸ್ಮೈಲ್ ಸೂಪರ್ ಐತಿ. ನೀವು ಕಟ್ಟಿಂಗ್ ಬಾರಿ ಮಾಡ್ಸಿರಲ್ರಿ. ಹೊಲ ತಿಕ್ಕೋರ ನೀನ. ಏ ಹಾಲು ತಿಕ್ಕೊಂಡ್ ಎಲ್ಲ ತಕೊಂಡ ಬಂದೀನಿ. ಬಾದಾಮಿ ಪೀಸ ನೀ ಬಾಳ ನೈಸ, ಹೇ ಬಾದಾಮಿ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರೆ ಕೀಸ. ಬಾನನ ಬೋರಂಗಿ ಬರುವ ಕೆರಕಲಮಟ್ಟಿ ಜಾತರಿಗೆ, ಬಾನನ ಬೋರಂಗಿ ಬರುವ ಕೆರಕಲಮಟ್ಟಿ ಜಾತರಿಗೆ. ಮನೆ ಒಳಗ ನೀ ನಿಂತು ಕೈಯನ್ನು ಮಾಡತಿ, ಮನಿಯಾಗ ಯಾರಿಲ್ಲ ಬಾಬಾಬ ಅಡತಿ. ಮನೆ ಒಳಗ ನೀ ನಿಂತು ಕೈಯನ್ನು ಮಾಡತಿ, ಮನಿಯಾಗ ಯಾರಿಲ್ಲ ಬಾಬಾಬ ಅಡತಿ. ತಿಗಲಿ ತಿಗಲಿ ನಮ್ಮೂರ ಒಕಲಿ, ಹೇ ತಿಗಲಿ ತಿಗಲಿ ನಮ್ಮೂರ ಒಕಲಿ, ಜಾತರಿಗೆ ಬಾ ಹುಡುಗಿ ಕೊಡುತ್ತೇನೆ ತಿಗಲಿ. ಚೆಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ, ಲಾ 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 ಲಾ. ಬಾಲೆ ಹುಡುಗಿನ ಹೆಚ್ಚು ನಿಂತ್ರಿ ಹಿರಿಯರು ಬಂದು ನಮ್ಮನ್ನು ವಾದ್ಗಿದ್ದಾರ. ಹೋಗು ನಡಿಯನ್ ಹೊರಗೆ. ಹೋಗು ನಮ್ಮ ಮಾಮ. ಇಲ್ಲ ಹಿಂದ ಮಂದಿ ಅದಾರ, ಮತ್ ಒಳಗ್ ಹಾಕ್ಯಾರ ಬಾ ನಮ್ಮನ್ನ. ಇಲ್ಲ ಇನ್ನೊಂದು ಎಬ್ಸಲ್ಲ. ಅವ ಹೋಲಿ ಬಿಡ ಬಾಸರ ಹೋಲಿ. ಇಲ್ಲ ಎಬ್ಸ ಬೇಡ. ಅಂಜಾಳಿ ಏಕಿ. ಆ ಏನಾಯ್ತು? ಅಂಜಾಳಿ ನೀ 10 ಗಿಂತನಂದ್ರ ನಾ ಕುಣ್ಯಾಕ ರೆಡಿ ಇದೀನಿ, ಆದ್ರೆ ಹಿರಿಯರ್ಗೆ ಹೇಳ್ಕೊಂಡು ತಾಕತ್ ನಿನಗಿರ್ಲಿ. ಅಂಜಾಳಿ ಏಕಿ. ಅಂಜೇತ. ಹತ್ತ ಅದೇ ಆತಲ್ಲ. ಬೆಳ್ಳ ಬೆಳತನ ಬೆಳ್ಳ ಬೆಳತನ ಕುಡಿದ್ರು ರೆಡಿನ. ನಾ ಅಂಜಿ ಹೇಳ್ತೀನಿ ನೀ ಅವನವನು ಬಿಟ್ರೆ ಜಾತಿ ಮಗನ ಅಲ್ಲ ಮತ್ತ ನಾನು. ಅಂಜಾಳಿ ಏಕಿ. ಅಂಜಾಳಿ. ನಾನು ಯಮನಪ್ಪ ಸಂತೋಣ ರೆಡಿಯಾಗ ಕುಂತೀವಿ ಇಲ್ಲಿ. ಇಲ್ಲಿ ನಮ್ಮ ಅಣ್ಣ ಒಬ್ಬ ಅದನ್ನ, ಯಾರು? ಬಿಲ್ಲೊಬ್ಬ ಅದನ್ನ. ಎಲ್ಲರು? ಒಟ್ಟು ರೆಡಿಯಾಗ ಕುಂತೀವಿ. ಬೆಳ್ಳ ಬೆಳತನ ಹೊಡ್ಯಾಕ ಬಂದಿವಿ. ಪ್ಯಾಡ ಮಾಸ್ತರ ಹಾಡ್ ಸಿಂಗರ್ ಸರ್ ಅವ್ರ ನಾ ಹೇಳಿದಟ್ಟು ಹಾಕ್ತಾರ, ನೀ ಕುಣಿದು ಅಂದ ತಯಾರು ಮಾಡಲಿ ಹುಡುಗಿ ನೀನು. ಆತ ಹಂಗಂದ್ರೆ ಚಲೋ ಮಾಡ. ನಿಂದರ ಎಟ್ಟು ತಿಂಡಿ ಐತಿ ನೋಡಿ ಬಿಡ್ತೀನಿ. ಅಂಜಾಳಿ ಏಕಿ. ಮಾಸ್ತರ ಹೋಲಿ ಕಟ್ಟಿ ಕಟಿ ಕಟೆ ಮಾಮ ಹಂಗಂದ್ರ ಬರ್ಲಿ ನಾ ಏನು ಮತ್ತ ಅಂಜಿದಾನ ಈಗ. ಅಂಜೇತ. ಇಲ್ಲಪ್ಪ ಎಬಸ್ ಹಂಗಂದ್ರ ಯಾಬಸ್ ಯಾಬಸ್ ಅಲ್ಲಿ ಯಮನೆ ಯಾಬಸ್. ಮನು ಕುಮಾರ್ ಗಿರ್ಸಾಗರ. ನಿಗರಿಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ನಿಗರಿಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ಮೆಣಸಿನ್ಕಾಯಿ ಉರಿತೈತೇನ್ರಿ? ಇಟ್ಕೊಂಡ್ ನೋಡೋಮ್ ಹೆಂಗ ಆಗತ್ತ ನಿಮಗೆ ಹೆಂಗ್ ಗೊತ್ತ್ರಿ? ನಿಮಗೆ ಹೆಂಗ್ ಗೊತ್ತ್ರಿ? ಮೆಣಸಿನ್ಕಾಯಿ ಉರಿಲಾರ ಏನ ತಂಪು ತಂಪು ಕೂಲ್ ಕೂಲ್ ಆಗುತ್ತೆ. ಇಟ್ಕೊಂಡ್ ನೋಡಿ ಯಾರ ಮನುಷ್ಯರಿಗೆ ಹುಟ್ಟಾಳ ಇದಕ್ಕೆ. ಏ ನಿಗರಿಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಗಿ. ನಿಗರಿಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಗಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗೋ ಕನವಾಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗೋ ಕನವಾಕಿ. ನಿಗರಿಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಗಿ. ನಿಗರಿಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಗಿ. ರಾಣಿಯರ ಒಳಗನಿ ಮಹಾರಾಣಿ, 60 ಹಳ್ಳಿನ ಜನರಾಣಿ. ರಾಣಿಯರ ಒಳಗನಿ ಮಹಾರಾಣಿ, 60 ಹಳ್ಳಿನ ಜನರಾಣಿ. ರಾಣಿಯರ ಒಳಗನಿ ಮಹಾರಾಣಿ, 60 ಹಳ್ಳಿನ ಜನರಾಣಿ. ಎಲ್ಲರ ನಿನ್ನ ಅರಮನಿ, ಯಾವೂರ ರಾಜನ ಮಗಳನಿ. ಎಲ್ಲರ ನಿನ್ನ ಅರಮನಿ, ಯಾವೂರ ರಾಜನ ಮಗಳನಿ. ಎಲ್ಲರ ನಿನ್ನ ಅರಮನಿ, ಯಾವೂರ ರಾಜನ ಮಗಳನಿ. ಲಾಲ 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 ನಾ ಏನು ಬರ್ಲಿ ಟಾಟಾ. ನನಗ್ ಗೊತ್ತಾಗೈತಿ, ಬಂದ್ಬಿಡು ಸುಮ್ಮ. ಬಾಯ್ ಬಾಯ್ ಮಾವ ನಡಿ.
ಮಾಮ ಬರ್ತೀನಿ ಯಾವ ಬ್ರ್ಯಾಂಡ್ ಹೊಡೆದ ಬಂದಿ ಅಪ್ಪ ಗೊಬ್ಬ ನಾರಕತ್ತೀಯ ಅನ್ಸುತ್ತೆ ಹಿಂಗ ಅಂತಿ ಅಂತೇಳಿ ಆದ್ರೂ ಅಂದ ಬಿಟ್ಯಾ ಕೈಯಂಬ Come on, direct. Salam, salam, fly maker. ಇಲ್ಲಿ ಎಲ್ಲ ದೋಷದಿಂದ ನಡೆಯಲು ನಡುಕರೆಲ್ಲ ಬೆದೆಯಲು ಹಸಿದ ಕತ್ತಲಿದೆ ಆಟ ಹುಡುಗಾಟವೋ ಪರಮಾತ್ಮ ನಾಟವೋ ಪಾಠವೋ ನಾಟವೋ ಭಗವಂತ ನಾಟವೋ ಆಸೆ ಇಟ್ಟೋಣವನೇ ಕನಸು ಕೊಟ್ಟೋನವನೇ ಆಸೆ ಇಟ್ಟೋನವನೇ ಕನಸು ಕೊಟ್ಟೋನವನೇ ಒಂದೇ ಮನೆಯಲ್ಲಿ ವೇದ ಭಾವ ಇಟ್ಟೋನವನೇ ಅವಜಾನನೋ ಅವನು ಬನು ಜಾನನೋ ಆಟ ಹುಡುಗಾಟವೋ ಪರಮಾತ್ಮ ನಾಟವೋ ಪಾಠವೋ ನಾಟವೋ ಭಗವಂತ ನಾಟವೋ ಯದಾ ಯದಾ ಈ ಧರ್ಮಸ್ಯ ಸಾಧು ಸಂಸ್ಥಾಪನಾರ್ಥಾಯ ಅಖಂಡ ಭಾರತ ವಿನಾಶಾಯ ಚ ದುಷ್ಕೃತಾಯ ಸರ್ವ ಸಂಸ್ಥಾಪನಾರ್ಥಾಯ ಸಂಭವಾಮೆ ಯುಗೆ ಯುಗೆ ಇದೇನಪ್ಪ ಕಳನಾಯ್ಕನ ಬಾಯಲ್ಲಿ ಸಂಸ್ಕೃತದ ಶೋಕ ಬರ್ತಾ ಇದೆ ಅಂತ ಸಂಶಯ ಪಡ್ತಾ ಇದ್ದೀರಾ ಇದರ ಅರ್ಥ ಏನ್ ಗೊತ್ತಾ ಜಗದಲ್ಲಿ ಅನ್ಯಾಯದ ಅಟ್ಟ ಆಸೆ ಹೆಚ್ಚಾದಾಗ ಅಧರ್ಮ ತಾಂಡವಾಡುತ್ತಿರುವಾಗ ನಮ್ಮಂತ ಕೋಳ ಧನಿಕರ ಡಬ್ಬಾಳಿಕೆ ಹೆಚ್ಚಾದಾಗ ಅದನ್ನ ಮಟ್ಟ ಹಾಕಲಕ್ಕೆ ದೇವರು ಯಾವುದಾದ್ರೂ ಒಂದು ರೂಪದಲ್ಲಿ ಹುಟ್ಟಿ ಬರ್ತಾನೆ ಅರ್ಥ ಆದ್ರೆ ಇದು ಕಲಿಯುಗ ಈ ಕಲಿಯುಗದಲ್ಲಿ ನಮ್ಮಂತ ತಲೆ ಇರೋರ್ ಕಲಿಯುಗ ತಲೆ ತೆಗೆಯೋರ್ ಕಲಿಯುಗ ತಲೆ ಹೊಡೆಯೋರ್ ಕಲಿಯುಗ ಅಂದಾಗ ದೇವ್ರು ಹುಟ್ಟೋದಂದ್ರೇನು ನಮ್ಮಂತ ಕಳನಾಯಕರ ಮಟ್ಟ ಹಾಕೋದಂದ್ರೇನೆ ಅದು ಎಂದಿಗೂ ಸಾಧ್ಯವಿಲ್ಲ 5 ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು ನಿಮ್ಮ ಮನೆ ಬಾಗಿಲಿಗೆ ಬಂದು ಪೌತಿ ಭಿಕ್ಷಾಂತಿ ಅಂತ ಭಿಕ್ಷೆ ಬಿಡ್ತೇವೆ ತಿನ್ನಾಕ ಕೂಳಿಲ್ಲಂತಲ್ಲ ನೀವು ನೀಡೋ ಒಂದೇ ಒಂದು ಹೋಟಿನ ಆಚೆಗೋಸ್ಕರ ಬಣ್ಣ ಬಣ್ಣದ ಮಾತು ಹೇಳ್ತೀವಿ ಇಲ್ಲ ಸಲ್ಲದ ಕಥೆಗಳನ್ನು ತಿನ್ನ ಕಂಡ ಕೊಡ್ತೀವಿ ಕುಡಿಯ ಕ್ಯಾಂಡಲು ಕೊಡ್ತೀವಿ ಪ್ರಸಂಗ ಬೆದ್ರ ಮಗ್ಲಾಗ ಮಲ್ಗಾಕ ಹೆಣ್ಣು ಕೊಡ್ತೀವಿ ಹೆಂಗಾರ ಮಾಡಿ ಹೊಡ್ತೀವಿ ಆಮೇಲೆ ಒಂದಲ್ಲ ಎರಡಲ್ಲ 5 ವರ್ಷ ಗುಮ್ಮಿವಿ ಗುಮ್ಮಸ್ಕೊಳಕಬೇಕು ಇದು ನಮ್ಮಂತ ಕಿರಾತಕರು ಹಾಕುವ ರಾಜಕೀಯ ಲೆಕ್ಕಾಚಾರ ನಿಮಗ ಅರ್ಥ ಆಗಲ್ಲ ಅರ್ಥವಾದಕ್ಕೆ ನಮ್ಮಂತವ್ರು ಬಿಡಂಗಿಲ್ಲ ಆಮೇಲೆ ನಮಗೆ ಸರ್ಕಾರಿ ಶಾಲೆ ಮಾಡಿ ಸರ್ಕಾರಿ ದವಾಖಾನೆ ಮಾಡಿಕೊಡ್ರಿ ಊರಾಗ ರೋಡ್ ಕಿತ್ತವ್ ರೋಡ್ ಮಾಡಿಕೊಡ್ರಿ ಅಂತ ಕೇಳ್ತಿರಲ್ಲ ನಿಮಗ್ ಕೊಟ್ಟ ಮಾತಿನ ಪ್ರಕಾರ ನಾವು ನೋಡ್ಕೊಂಡು ಹೋಗ್ಬೇಕಾದ್ರೆ ಹೊಲ ಮಣಿ ಮಾಡ್ಕೊಂಡು ಬೀದಿಯಲ್ಲಿ ಭಿಕ್ಷಾ ಬೇಡಬೇಕಾದಿತ್ತು ಅದು ಎಂದಿಗೂ ಸಾಧ್ಯವಿಲ್ಲ ಹೋಟೆಲ್ ಒಬ್ಬ ಪಾನ್ ಶಾಪ್ ಹಾಕಿದವನು ಬೆಳಗಾಗುದ್ರೊಳಗಾಗಿ 100 ಇದ್ದಿದ್ದು 200 ಆಗ್ಲಿ ಅಂತ ತಾಯಿಲಿ ಸೆರಗೊಡಿ ಬೇಡ್ತಾನೆ ಭೂಮಿ ಮೇಲೆ ಬೀಜ ಬಿತ್ತಿದ ಒಬ್ಬ ರೈತ ಒಂದ್ ತೆನೆಗೆ ಆಸೆ ಪಡ್ತಾನೆ ಅಂತಂದ್ರೆ ನಾವು ಆಸೆ ಪಡುತ್ತಪ್ಪ ಚುನಾವಣೆಯಲ್ಲಿ ಇದೆ ನಿಮ್ಮ ಮುಸುಡಿನ ನಂಬ್ಕೊಂಡು ಒಂದು ಓಟಿಗೆ 500,000 ಕೊಟ್ಟಿದ್ವಲ್ಲ ಹೆಂಗ್ ತೆಗಿಬೇಕಪ್ಪ ಹೆಂಗ್ ತೆಗಿಬೇಕು
ಬೀಜ ಬಿತ್ತಿದ್ವಿ ಅಂದ್ಮೇಲೆ ಭೂಮ್ಯಾಗ ದುಡ್ಡು ತಕ್ಕೋಬೇಕು. ನಿಮ್ಮನ್ನ ನಂಬ್ಕೊಂಡು ಬಂಡವಾಳ ಹಾಕಿದೀವಿ ಅಂದ್ಮೇಲೆ ನಿಮ್ಮ ಸೈಕಲ್ಲೇ ತಕ್ಕೋಬೇಕು. ಎಲ್ಲಿ ಒಡೆದೊಗ್ದು ತೆಗಿತೀವಿ, ಎಲ್ಲಿ ಕಡದವ್ರು ತೆಗಿತೇವೆ. ಅದನ್ನ ಕೇಳೋ ಯೋಗ್ಯತೆನ ನೀವು ಉಳ್ಕೊಂಡಿಲ್ಲ. ಯಾಕಂದ್ರ ಆರಿಸ್ ಬರೋದಕ್ಕಿಂತ ಮುಂಚೆನೆ ಒಂದು ಒಟ್ಟಿಗೆ 500,000 ತಗೊಂಡಿರಲ್ಲ. ಹೆಂಗ್ ಕೇಳ್ತೀರಪ್ಪ, ಹೆಂಗ್ ಕೇಳ್ತೀರ? ಕೇಳೋದಕ್ ಸಾಧ್ಯನೇ ಇಲ್ಲ. ನಾನು ಮಾತಾಡೋದು ಸ್ವಲ್ಪ ಬಿರನ್ಸ್ ಅನ್ಸ್ತತೆ, ಆದ್ರೆ ಅದು ಯಾವತ್ತಿದ್ರು ಕರೆನೇ ಇರ್ತತೆ. ದುಡ್ಡಿನಾಗ ದೊಡ್ಡವ ಈ ನೀಲಕಂಠ, ದೌಲತ್ತಿನಾಗ ದೊಡ್ಡವ ಈ ನೀಲಕಂಠ. ಜಯನ ಮುಂದಿಟ್ಕೊಂಡು ಹುಟ್ಟಿದವನೇ ಈ ಚೆಮ್ಮಣ್ಣಂತೆ ಇರುವ ಈ ನೀಲಕಂಠ ಅಂದಾಗ ಸತ್ತ ಮೂರ್ತಿಗಳ ಚಿತ್ತ ಮೇಲಾಗಿ ಮಲ್ಕೊಂಡಿದ್ರೆ ಮಾಡ್ತಿರುವಾಗ ಏಕೋಚಿತ ಬಡ ಬಿಕಾರಿ ಧರ್ಮನ ತಮ್ಮನ ನೆದಿಗೆ ಬಟ್ಟಿಟ್ಟು ಮಾತನಾಡ್ತಾನಂದ್ರೆ ಒಪ್ಪತ್ತಿನ ಕೂಳಿಗೆ ಗತಿ ಇಲ್ಲದ ಬಡ ಪಾಯಿ ನನ್ನ ಮಕ್ಕಳಿಗೆ ಅಷ್ಟು ಸಾಕಿರ್ಬೇಕಾದ್ರೆ ದಿನನಿತ್ಯ ಹಾಲು ತುಪ್ಪದಲ್ಲಿ ಕೈ ತೊಳುವ ಶ್ರೀಮಂತ ಸಿಂಹಗಳು ನಾವು. ನಮ್ಗೆ ಎಷ್ಟಿರ್ಬಾರ್ದು? ವಿಷ ತುಂಬಿಕೊಂಡಿರೋ ಸರ್ಪದ ನೆತ್ತೆ ಮೇಲೆ ಎಷ್ಟೇ ಹಾಲು ಎರಿದ್ರು ಅಲ್ಲಲ್ಲಿರೋ ವಿಷ ಕಡಿಮೆ ಆಗೋದಿಲ್ಲ. ಹಂಗಂತ ಹುಲಿ ಸುಮ್ಮನೆ ಗುಹೆಯಲ್ಲಿ ಮಡಗಿದಂದ್ರೆ ಅದು ಬೇಟೆ ಆಡೋದನ್ನ ಬಿಟ್ಟಿಲ್ಲ, ಅದಕ್ಕೆ ಹಸು ಆಗಿಲ್ಲ ಅಂತ ಅರ್ಥ. ಹಸು ಹೋಗಿ ಪರಿಸಿ ಒಮ್ಮೆ ಪಂಜ ಬೀಸಿದ್ರ ಎದುರಾದ ವ್ಯಕ್ತಿ ಯಾವನೇ ಆಗಿರಲಿ ಗಾಣಕ್ಕೆ ಬಿದ್ದ ಮೀನಿನಂತೆ ವಿಲವಿಲನೆ ಒದ್ದಾಡಿ ಬಂದ ಪಾದಡಿ ಬೀಳಕಲ್ಲ. ಅದು ಈ ನೀಲಕಂಠ. उसके तू रान कहता है, उसके निकला तो ई एमएलए नीलकंठ शकुनी मामा कहता है. एमएलए ಈ ನೀಲಕಂಠ ದೇಸಾಯಿ ತಾಲೂಕಿನ ಎಮ್ಎಲ್ಎ. ದೊಡ್ಡಪ್ಪ ವಿದ್ಯೆ ಅದರಪ್ಪ ಅನ್ನುತ್ತಾರಲ್ಲ ಈ ಸಮಾಜದ ಜನರು. ಆದರೆ ಅದನ್ನೆಲ್ಲ ಸುಳ್ಳು ಮಾಡಿ ಈ ನನ್ನ ದುಡ್ಡಿನಿಂದ ವಿದ್ಯಾವಂತರನ್ನು ಕೊಂಡುಕೊಂಡೆ ಹಾಗೂ ಬುದ್ಧಿವಂತರನ್ನು ಕೊಂಡುಕೊಂಡೆ. ಒಂದೇ ಒಂದು ದಿನ ನನ್ನಿಂದ ಕೈ ಮುಗಿಸಿಕೊಂಡ ಈ ಮಳ್ಳ ಜನ ಇನ್ನು 5 ವರ್ಷ ನಾನು ಹೇಳಿದಂತೆ ಕೇಳಿಕೊಂಡು ನನ್ನ ಕಾಲಡಿಯಲ್ಲಿ ಬಿದ್ದು ನರಳಾಡುವಂತೆ ಮಾಡಲಿಲ್ಲ. ನನ್ನ ಹೆಸರು ಈ ನಾಡಿನ ನಾಯಕ ನೀಲುಕದ ನಕ್ಷತ್ರ ಎಮ್ಎಲ್ಎ ನೀಲಕಂಠನೇ ಅಲ್ಲ. ಯಾಕೆ ವಿಸ್ಕಂಠ? ಏ ವಿಸ್ಕಂಠ ಅಣ್ಣ ಹೇಳಣ್ಣ, ಯಾಕೆ ವಿಷಕಂಠ? ಮೈಯೆಲ್ಲ ವಿಷವನ್ನೇ ತುಂಬಿಕೊಂಡು ಸೇಡಿನ ಕಿಡಿಗಳನ್ನು ಕಚ್ಚಿ ಸಾಯಿಸಿ ಬರುವ ನೀನು ಇಂದು ಏಕೋ ಬೇಟೆ ಸಿಗದ ಹುಲಿಯಂತೆ ಮಂಕಾಗಿ ಕುಳಿತಿರುವೆಲ್ಲ. ಯಾಕೆ? ಏನಾದರೂ ತೊಂದರೆ ಆಗಿರುವುದಾ? ಅಣ್ಣ
ನಾನ್ಯಾರಣ್ಣ ಈ ಈ ತಾಲೂಕಿನ ಎಮ್ಮೆಲ್ಯೆ ನೀಲಕಂಠ ದೇಸಾಯ ತಾಮ ಅಣ್ಣ ನಾನು ಬೇಟಾಡಬೇಕಂದು ಬೆನ್ನತ್ತಿ ಬಕಾಸುತ್ತ ಹೋದ್ರೆ ಕೈಗೆ ಬಂದ ತುತ್ತು ಬಾಯಿಗೆ ಬರ್ದಂತನ ಈ ನಿನ್ನ ತಮ್ಮನ ಪರಿಸ್ಥಿತಿ. ಕಂಡು ಏನ್ ಹೇಳ್ತಾ ಇದೀಯ? ಒಬ್ಬ ತಾಲೂಕಿನ ಎಮ್ಮೆಲ್ಲೆ ತಮ್ಮನ ಕಾಮದಾವನ್ನು ತೀರಿಸಿದ ಹೆಣ್ಣು ಅವಳು ಬಾಲಿವುಡ್ ನಟಿನ ಇಲ್ಲ ಹಾಲಿವುಡ್ ನಟಿನ? ಅಣ್ಣ ಅವರ್ಯಾರು ಅಲ್ಲಣ್ಣ, ಇದೇ ಊರಿನ ಸ್ಕೂಲ್ ಟೀಚರ್ ಚಂದ್ರಿಕಾ. ಸ್ಕೂಲ್ ಟೀಚರ್ ಚಂದ್ರಿಕಾ. ಲೇ ಚಂದ್ರಿಕಾ, ಒಂದು ಹಳ್ಳಿಯಿಂದ ಮತ್ತೊಂದು ಹಳ್ಳಿಗೆ ಬಂದು ಮಕ್ಕಳಿಗೆ ಪಾಠ ಹೇಳುವುದರ ಜೊತೆಗೆ ನಮ್ಮಂತ ಶ್ರೀಮಂತರ ಸ್ನೇಹ ಬೆಳೆಸೋದನ್ನು ಬಿಟ್ಟು ನಿನ್ನ ಶೀಲದ ಮೇಲೆ ಸ್ವಾಭಿಮಾನ ಇಟ್ಟಿಕೊಂಡೆಯ ಬಂಡರಂಡೆ ವಿಷಕಂಠ. ಈಗಲೇ ಹಾರಿಸಿ ಬಿಡೋ ಹಕ್ಕಿಯನ್ನು. ಅಣ್ಣ ಈ ನಿನ್ನ ತಮ್ಮ ಕೈಲಾಗದ ಹಿಡಿದು ತಿಳಿದುಕೊಳ್ಳಬೇಡ. ಆಫ್ಟರ್ ಒಂದು ಹೆಣ್ಣನ್ನು ರೇಪ್ ಮಾಡಿದರೆ ನಿನ್ನ ಮರ್ಯಾದೆಗೆ ಕಳಂಕ ಬರ್ತಂದು ಸೊಮ್ಮನ ಬಿಟ್ಟು ಬಂದೆ. ದೊಡ್ಡ ಎಂತ ದೊಡ್ಡವನ ನೀನು ವಿಷಕಂಠ. ಈ ನಿನ್ನ ಅಣ್ಣನ ಗುಣ ನಿನಗೆ ಗೊತ್ತಿಲ್ಲವೇನು? ನನ್ನ ಬೆಂಬಲಿಗರೇ ಸಾಕಷ್ಟು ತಪ್ಪು ಮಾಡಿದರು. ಸೆರಟಿಗೆ ಹತ್ತಿದ ಧೂಳಿನಂತೆ ಒರೆಸಿ ಸತ್ಯವನ್ನೇ ಸುಳ್ಳು ಮಾಡಿದ ಸರ್ದಾರಕನೋ ಈ ನಿನ್ನ. ಹೋಗು, ಆ ಹಕ್ಕಿಯ ಮೈಸುಖವನ್ನು ಅನುಭವಿಸಿ ಬಂದು ಬಿಡು. ಅದೇನೇ ಬಂದರೂ ನಾನು ದಕ್ಕಿಸಿಕೊಳ್ಳುತ್ತೇನೆ. ಆತನ ನಿನ್ನ ಒಪ್ಪಿಗೆಯನ್ನು ಪಡೆಯದೆ ಆ ಚಲದಂತೆ ಚಲ್ಲ ಆಟ ಆಡದೆ ಸೊಮ್ಮನೆ ಬಂದೆ. ಅಣ್ಣ ಇನ್ನು ಮುಂದೆ ನೋಡು, ಈ ನಿನ್ನ ತಮ್ಮನ ವಿಷಕಂಠನ ಸೂಳಾಗಿ ಸುಖ ಪಡಲು ಅಪ್ಪಿದಳು ಸರಿ ಎಲ್ಲ ಅವಳನ್ನು ರ್ಯಾಪ್ ಮಾಡಿ ಸೇಫ್ ಆಗಿ ಯಮನ ಪಾದಕ್ಕೆ ಅಡ್ಡು ಬರಲ್ಲ. ಈ ನಿನ್ನ ತಮ್ಮ ವಿಷ ಕಂಠನಲ್ಲದ ತಿರುಗು ಬರುತ್ತಾನ ಅಣ್ಣ. ಮನಸ್ಸಿನಲ್ಲಿ ಮನಸ್ಸಾನಿಟ್ಟು ನನ್ನ ಒಳಗಿದ್ದಾನೆ ನನ್ನ ಕರ್ತವ್ಯರೋ. ಯಾರೋ ಗಾಳಿಲಿ ಮುತ್ತನಿಟ್ಟು ನೀರಿನಲ್ಲಿ ಹೆಜ್ಜೆ ಇಟ್ಟು ಇಲ್ಲೇ ಇಟ್ಟಂಗಿಟ್ಟು ಎದ್ದು ಹುಡುಗರು. ಅವಳೇ ಅರ ಹುಡುಗಿ ನನ್ನನ್ನೇ ಹುಡುಕಿ ಪ್ರೀತಿಸುತ್ತೀನಿ ಅಂತ ಹಾಡುತ್ತಾಳೆ. ಹತ್ತಿರ ಬರದೆ ಸ್ಕೂಲ್ ಟೀಚರ್ ಚಂದ್ರಿಕಾ. ಲೇ ಚಂದ್ರಿಕಾ, ನನ್ನ ತಮ್ಮನ ಹೇಳಿದಾಗೆ ಕೇಳಿ ಅವನ ಆಸೆಯನ್ನು ಈಡೇರಿಸಿದರೆ ನಿನ್ನ ಬಾಳುವಾಗುವುದು ಬಂಗಾರ, ಇಲ್ಲವಾದರೆ ಹಿಂದೆ ಆಗುವುದು ಆ ನನ್ನ ತಮ್ಮನ ಕೈಯಲ್ಲಿ ನಿನ್ನ ಸಂಸ್ಕಾರ. ನಮಸ್ಕಾರ ಎಮ್ಮೆಲ್ಯೆ ನೀಲಕಂಠ ಸಾಹೇಬ್ರಿ. ಜಗಪತಿ, ಅದನೇರ
ಬಿಡ್ರಿ ಕಡಿಬೇಡ್ರಿ ಅವನ ಕಡಿಬೇಡ್ರಿ ಯಾಕಂದ್ರ ಅದು ಬಲಗೈ ಕಡದ್ರಿ ಅಂದ್ರ ಸಂಡಸ ಎಡಗೈ ಮುಕ್ಳಿ ತಕೋ ಊಟ ಮಾಡೋದಕ್ಕತ್ರಿ ಅಪ್ಪ. ಏ ಜಗಪತಿ, ಗೊತ್ತಂತೀನಿ. ಲೇ ಜಗಪತಿ, ಯಾರು ಒಬ್ಬ ನೇರವಾಗಿ MLA ಮನೆಗೆ ಕಾಲಿಟ್ಟಿದ್ದಾನೆಂದರೆ ಎಷ್ಟೊಂದು ಸೊಕ್ಕಲೆ ಬಡಪಾಯಿ ನನ್ನ ಮಗನಿಗೆ. ಇವನನ್ನು ಸುಟ್ಟು ಹಾಕಿ ಬಿಡ್ತೇನೆ. ಅಪ್ಪ ದನಿಯರ ಇದು ಯಾವ್ದೋ ಮಳ್ ಕುರ್ಗಾರ್ ಹುಡುಕಂಡ ಕಾಣ್ತಾನ್ರಿ, ಸ್ವಲ್ಪ ವಿಚಾರ ಮಾಡಿ ಹೇಳತ್ ನಿಂದ್ರಿ. ಲೇ ತಮ್ಮ, ಯಾರ್ಲೇ ನೀನು ಎದಕ್ ಬಂದಿ ಇಲ್ಲಿ? ನೋಡ ನಮ್ಮ ದನಿಯರ್ ಇದ್ರಿಗೆ ನೀ ಕಂಡೆ ಅಂದ್ರೆ ನೀನು ಜೀವಂತ ಸದ್ಯ ಉಳ್ಸಂಗಿಲ್ಲ ತಮ್ಮ. ಅಲ್ಲೇ ತಮ್ಮ, ನಮ್ಮ ದಣಿಯರ್ ಅಂದ್ರೆ ಏನ್ ತಿಳ್ಕೊಂಡ್ಲಿ ಹುಡುಗ? ಸುಮ್ ಸರಳ ಹೊರಗೆ ಹೋಗ್ಬಾ, ನಿನ್ ಪ್ರಾಣ ಸದ್ಯ ಕುಳಿ ಹಾಕಿಲ್ಲ. ದಣಿಯರ ಸತ್ರಿ ಅಪ್ಪ, ನೀವು ಬದೀರಿ ಬಡ್ರಿ, ಸಾಕಾಗಿ ಹೋಗೈತಂತನ್ರಿ ಜೀವನ. ಲೇ ಯಾರ್ಲೇ ನೀನು? ಮಾಳಿಂಗ ಮಾಳಿಂಗ? ಯಾವ ಮಾಳಿಂಗ? ಮಳೆಯನ್ನು ಬೀಸಿ ಮಳೆ ತರಿಸುವ ಮಾಳಿಂಗನು ನಾನಲ್ಲ. ಕಾರಡುವೆಯಲ್ಲಿ ಹಸಿವೆ ಎಂದು ಬಂದಾಗ ಅವರ ಹಸಿವನ್ನು ಹಿಂಗಿಸುವುದಕ್ಕೆ ಮನೆಗೆ ಹೋದಾಗ ಅವನ ಕುರಿಗಳನ್ನು ಹರಿದು ತಿಂದ ರಾಕ್ಷಸರನ್ನು ತುಂಡಾಗಿ ಕತ್ತರಿಸಿ ಹಾಕಿದ ಮಾಯಾಂತಕ ಮಾಳಿಂಗನು ನಾನಲ್ಲ. ಈ ಕಲಿಯುಗದಲ್ಲಿ ಮಾನವೀಯತೆಯನ್ನು ಮರೆತು ಮಾನಭಂಗ ಮಾಡಲು ಪ್ರಯತ್ನ ಪಡುವ ಕಾಮಕನ ಮಕ್ಕಳಿಗೆ ವಾದ್ದು ಬುದ್ಧಿ ಕಲಿಸಲು ಬಂದ ಮಹಾಶೂರ ಮಾಳಿಂಗ. ಲೇ ಅಪ್ಪಪಾಲಿ ನನ್ನ ಮಗನೇ, ನಾನೊಬ್ಬ ರಾಜಕೀಯ ವ್ಯಕ್ತಿ. ನನ್ನ ಮುಂದೆ ನಿನ್ನ ವೇದಾಂತ ಹೇಳಲು ಬರುತ್ತೇನಲೇ ಮಳ್ಳ ಕುರಿ. ನಾನು ಒಂದು ಸಾರಿ ಮನಸ್ಸು ಮಾಡಿದರೆ ನಿನ್ನ ಜೀವ ಅಲ್ಲ, ನಿನ್ನ ಸತ್ತ ದೇಹ ಕೂಡ ಈ ನನ್ನ ಅರಮನೆ ದಾಟಿ ಹೊರ ಹೋಗೋದಿಲ್ಲ. ಶಾಸಕನಿದ್ದೇನೆಂದು ಈ ಸೊಕ್ಕಿನ ಮಾಳಿಗನ ಮೈ ಮುಟ್ಟಿ ದಕ್ಕಿಸಿಕೊಳ್ಳುತ್ತೇನೆ ಎಂದು ತಿಳಿದುಕೊಳ್ಳಬೇಡ. ನೀನಲ್ಲೇ ನಿಮ್ಮಪ್ಪ ಮುಖ್ಯಮಂತ್ರಿ ಬಂದರೂ ಸರಿ ಈ ಹೈರಿ ಹುಲಿ ಮಾಳಿಗ ಮುಟ್ಟಕ್ಕಾಗಲ್ಲ. ಬಿಡೋ ಶಟನ ಇಲ್ಲ, ಈ ನನ್ನ ಪರಶುರಾಮನಿಂದ ನಿನ್ನ ಕೈಯನ್ನ ಕತ್ತರಿಸಿ ಹಾಕಿ ಬಿಡ್ತೇನೆ. ಯಪ್ಪ ಮಾಳಿಂಗಪ್ಪ ಅಣ್ಣ, ನಮ್ಮ ಸಾವುಕಾರನ ಕಡಿಬೇಡ್ರಿ ಅಪ್ಪ ದನಿಯರ. ನೋಡಿಲಿದು ಬಲಗೈ ಐತಿ, ಬಲಗೈ ಕಡದ್ಯಪ್ಪ ಅಂದ್ರೆ ಅದೇನಂತಾರಲ್ಲ ಮುಗುಳಿ ತಕ್ಕೋ ಕೈಯಲ್ಲೇ ಊಟ ಮಾಡೋದಕ್ಕತ್ತೋ ಯಪ್ಪ. ಏ ಜಗಪತಿ, ದನಿಯರ ಸತ್ನೇ ಸಾಕಾಗಿ ಹೋಯ್ತು ಇಬ್ಬರು ನಡಬಾರ್ದು. ನನಗೆ ದನಿಯರ ಕೈಯಾಗ ಎಂದು ಜೀವನದಾಗ ಕೆಲಸನ ಮಾಡಬಾರ್ದಂತಾನೆ ಜೀವನ ಹಿಂಗ ಬಂದ್ಬಿಡ್ತು ನೋಡ್ರಿ ಇವನು ನಡ. ಆಯ್ತು ಸರಿ. ಏ ಮಾಳಿಗ, 150 ಹಳ್ಳಿ ಅಧಿಕಾರ ನನ್ನ ಕೈಲಿರುವಾಗ ನೀನ್ಯಾವ ಮೂಲೆಯಲ್ಲಿ ಬಿದ್ದ ತಪ್ಪಲೇ ನನಗೆ? ನನ್ನಂತ ಜನನಾಯಕನನ್ನ ಎದುರು ಹಾಕಿಕೊಂಡಿ ಅಂದ ಮೇಲೆ ನಿನಗ ಉಳ್ಗಾಲವಿಲ್ಲಲೇ ಮಗನೇ. ನಿನ್ನ ಮೇಲೆ ರೌಡಿ ಕೇಸ್ ಓಪನ್ ಮಾಡಿಸಿ ಒತ್ತು ಒಳಗ ಹಾಕಿಸಿ ನಿನ್ನನ್ನು ದರ್ಗಾ ಜೈಲಿಗೆ ಹಾಕಿ ಬುರ್ಗಾ ತೆಗೆಸಲಿಲ್ಲ. ನನ್ನ ಹೆಸರು MLA ನೀಲಕಂಠನೇ ಅಲ್ಲ. ಜಗಪತಿ, ಹತ್ತನೇ ಕೆರೂರು PSIಗೆ ಫೋನು. ನೀಲಕಂಠ ದೇಸಾಯಿ ಪೊಲೀಸರನ್ನು ಕರೆಸುತ್ತೇನೆ ಎಂದು ಎದುರಿಸರೆ ಎದುರು ವಂಶಾಲ ನಮ್ಮದು. ನನ್ನ ದೇಶ, ನನ್ನ ಜನ, ನನ್ನ ಮಾನ ಪ್ರಾಣ ತೀರಿಸೋನವರ ಋಣಯ ಈ ಒಂದೇ ಜನ್ಮದಿ ಅಂತ ಬಂದ ಬ್ರಿಟಿಷರ ಬಂಟನಾಗಿ ನಿಂತ ಕ್ರಾಂತಿವೀರ ಸಂಗೊಳ್ಳ ರಾಯಣ್ಣನ ವಂಶದವ್ರು ನಾವು. ಲೇ ನೀಲಕಂಠ ದೇಸಾಯಿ, ನಿನ್ನಲ್ಲಿ ಪವರ್ ಇದ್ರೆ ಕರ್ಸೋ ನೋಡೋಣ. ಲೇ ಮಾಳಿಂಗ, ಆ ಪವರ್ ಇದ್ದಲ್ಲೇ ನಾನು ಈ ತಾಲೂಕಿನ MLA ಆಗಿರುವುದು.
ಪವರ್ ಪವರ್ ಪವರ್. ನೀನು ಪವರ್ ಬಗ್ಗೆನೂ ಗೊತ್ತು, ನೀನು MLA ಆಗಿದ್ದು ಹೇಗೆ ಅನ್ನೋದು ನನಗೆ ಗೊತ್ತು. ಕಂಟ್ರಿ ಸರ ಹಂಚಿ ಸಾರಾಯಿ ಮತ್ತು ನಿಮ್ಮ ಪಾದ ಜನರನ್ನು ಹೇಳುದು ಐದು. ನಿನ್ನ ಚಿನ್ನಗೆ ವರ್ತಿಸಿಕೊಂಡ ಕಳ್ಳ ಬಡ್ಡಿ ಮಗ ನೀನು. ನೋಡು, ನೀನೀಗ ಜನ ರಕ್ಷಕ, ಜನರ ರಕ್ಷಣೆ ಮಾಡೋದು ನಿನ್ನ ಕರ್ತವ್ಯ. ಅದನ್ನೆಲ್ಲ ಬಿಟ್ಟು ಸ್ಕೂಲಿಗೆ ಬಂದ ಅನುದಾನವನ್ನು ಎತ್ತಿ ಹಾಕುವುದು, ಸ್ಕೂಲ್ ಟೀಚರ್ ಮೇಲೆ ದೌರ್ಜನ್ಯ ಮಾಡುವುದು, ಇದನ್ನೆಲ್ಲ ಬಿಟ್ಟು ಒಳ್ಳೆ ದಾರಿ ಹಿಡಿದ್ರೆ ಸರಿ. ಇಲ್ಲ 5 ವರ್ಷ ಅಂತಿರ್ತಲ್ಲ, ಆ ನಿನ್ನ ಅಧಿಕಾರನ 5 ದಿನದಲ್ಲಿ ಬಿಡು ಸಮೇತ ಕಟ್ಟು ಹೋಗಿದ್ದಾರೆ. ಯಾಕೆ ಹುಟ್ಟಬೇಕು ಈ ಕನ್ನಡಾಂಬೆ ಉದರದಲ್ಲಿ? ಬಂಡಾಯ ಎಬ್ಬಿಸಿದ ಬಂಡಾರವಳಿಯಾಗೆ ಬರುತ್ತೇನೆ. ಸಿಂಗಲ್ ಬರ್ತೀನಿ, ಸಿಂಪಲ್ ಆಗಿ ಹೇಳ್ತೀನಿ. ತಿಳಿದುಕೊಂಡ್ರೆ ಸಿಂಹ ಆಗ್ತೀಯ, ತಿರುಗಿ ಬಿದ್ದೆ ಅಂತ ಈ ಮಾಳಿಂಗಿನ ಕೈಯಲ್ಲಿ ಏನು ಆಗುತ್ತೆ. ಮೈಂಡೆಡ್. ಲೇ ಮಾಳಿಂಗ ಮಾಳಿಂಗ ಮಾಳಿಂಗ, ಇಲೆಕ್ಷನ್ ಮುಂದಿದ್ದಾಗ ಇದೇ ತರ ಗುಂಪು ಕಟ್ಟಿಕೊಂಡು ಬಂದು ನನಗೆ ಕಾಟ ಕೊಟ್ಟ ಮಗ ನೀನು. ಈಗ MLA ಆದರೂ ನನ್ನ ಮೇಲೆ ದೌರ್ಜನ್ಯ ತೋರಿಸುತ್ತೀಯ ಮಗನೇ, ತೋರಿಸು. ನಿನ್ನ ಮೇಲಿನ ಸೇಡಿಗಾಗಿ ಇಡೀ ನಿನ್ನ ಮಣಿತನವನ್ನೇ ಸರ್ವನಾಶ ಮಾಡಲಿಲ್ಲ ನನ್ನ ಹೆಸರೇ. ಈ ನಾಡಿನ ನಾಯಕ, ನಿಲುಕದ ನಕ್ಷತ್ರ, MLA ನೀಲಕಂಠನೇ ಅಲ್ಲ. ಯಪ್ಪ ದಣಿಯರ, ಇವನು ಮನೆತನ ಸರ್ವನಾಶ ಮಾಡಿಬಿಡ್ರಿ. ಅಲ್ರಿ ಇನ್ನೆಮ್ಮನೆ ಎದ್ರಿ ಬಿದ್ದಾನಂದ್ರೆ ಇವನು ಜೀವನ ಸದ್ಯಕ್ಕೆ ಗುಳಿ ಹಾಕಿಲ್ರಿ. ಅಪ್ಪ ಸರ್ವನಾಶ ಮಾಡಿಬಿಡೋರು ನಮ್ಮ ಕೈಯ ಇವು ಬಾರಕಂಡ್ರಿ. ಏನು ಬರ್ರಿ ಹೋಗೋಣ್ರಿ. ನರಮಂಸ ಬದುಕೋದು ಈಗಲ್ಲ, ಕಲಿಸೋಕೆ ಯಾರೂ ಇಲ್ಲ. ನರಮಂಸ ಹಿಂದೇನು ನಡೆಯಲ್ಲ, ಅವನಿಷ್ಟದಂಗೆ ಎಲ್ಲ. ಹರೀಶ್ ಅಲ್ವೇನು? ಓಹೋ ಚಂದ್ರಿಕಾ, ನೀನೇನಿಲ್ಲಿ? ನೋಡಿ, ನಂದು ಇದೇ ಊರಿಗೆ ಟೀಚರ್ ಪೋಸ್ಟ್ ಆಗಿದೆ. ನಾನು ಈ ಊರಿಗೆ ಬಂದು 1 ತಿಂಗಳಾಯ್ತು. ತುಂಬಾ ಸಂತೋಷವಾಯಿತು ಚಂದ್ರಿಕಾ. ನೀನು ನಮ್ಮೂರ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡುವ ಗುರುಗಳಾಗಿದ್ದಲ್ಲ, ಅಷ್ಟೇ ಸಾಕು. ಅಂದಹಾಗೆ ಇದು ನಿಮ್ಮೂರ? ಅಂದ್ರೆ ನೀನು ಧಾರವಾಡದಲ್ಲಿದ್ದದು? ನೀನು ಹೇಗೆ ಓದೋದಕ್ಕೋಸ್ಕರ ಹಠ ತೊಟ್ಟು ಛಲ ತೊಟ್ಟು ಟೀಚರ್ ಆದ್ಯೋ, ಹಾಗೆ ನಾನು ನಮ್ಮ ಅಣ್ಣಂದ್ರ ಸಮರದಿಂದ ಹಗಲಿರುಳು ಓದಿ PSI ಆದೆ. ಏನು, ಈಗ ನೀನು PSI? ಇನ್ನೂ ಇಲ್ಲ ಚಂದ್ರಿಕಾ, ಅದರ ಸಲುವಾಗಿ ನಾನೀಗ ಬೆಂಗಳೂರಿಗೆ ಹೊರಟಿದ್ದೇನೆ. ಹರ್ಷ, ತುಂಬ ಸಂತೋಷ ಆಯಿತು ಹರ್ಷ, ತುಂಬ ಸಂತೋಷ ಆಯಿತು. ನೋಡು, ನಾವು ಕಲಿಯೋದಕ್ಕೋಸ್ಕರ ಮನೇಲಿ ಸಾಕಷ್ಟು ಶ್ರಮ ವಹಿಸಿ ನಮ್ಮನ್ನು ಓದಿಸ್ತಾರೆ. ಅವರು ಶ್ರಮದ ಕಡೆಗೆ ನಾವು ಒಂದಿಷ್ಟು ತಿರುಗಿ ನೋಡಿ ಅವ್ರನ್ನ ಚೆನ್ನಾಗಿ ಓದಿ ಒಂದು ಉದ್ಯೋಗವನ್ನು ಪಡೆದುಕೊಂಡ್ರೆ ಅವರಿಗೊಂದು ಎಷ್ಟೊಂದು ಸಂತೋಷ ಆಗುತ್ತೋ ಅಲ್ವೇನು? ನಿಜ ಚಂದ್ರಿಕಾ, ನಿಜ. ನಮಗೆ ಬಡತನ ಬಹು ಆಗಿದ್ದರು, ಅದಕ್ಕೆ ಬಗ್ಗದೆ ಬಂಟರಾಗಿ ನಿಂತು ನಮ್ಮನ್ನು ಓದಿಸಿದ್ರಲ್ಲ, ನನ್ನ ಅಣ್ಣಂದ್ರಿಗೆ ನಾನು ಎಷ್ಟು ಕೃತಜ್ಞತೆ ಹೇಳಿದ್ರು ಕಮ್ಮಿನೇ. ಚಂದ್ರಿಕಾ, ನನಗಿನ್ನು ಟೈಮ್ ಆಯ್ತಿದ್ದು, ನಾನು ಬರಲ? ಆಯ್ತು, ಹೋಗ್ಬಾ. ಆದಷ್ಟು ಈ ಊರಿಗೆ ಕಾನೂನಿನ ವಜ್ರ ಕವಚವನ್ನ ಧರಿಸಿ ಈ ಊರಿಗೆ ನೀನು ಬಂದ್ಬಿಡು, ಆಯ್ತೇನು? ಓಕೆ, ಆಲ್ ರೈಟ್ ಚಂದ್ರಿಕಾ, ನಾನು ಇನ್ನು ಬರಲ? ಸರಿ ಸರಿ, ಬಾಯ್ ಬಾಯ್. ಅಬ್ಬಾ, ಎಂತ ನಯ ವಿನಯ. ಛೇ, ಇಷ್ಟೊಂದು ಖುಷಿ ಆಗ್ತಾ ಇದೆ. ಒಂದು ಬಿಗುಮಾನದ ಮಾತನಾಡೋದಕ್ಕೆ ಕೂಡ ಎಷ್ಟೊಂದು ಗೌರವವನ್ನು ಕೊಟ್ಟು ನನಗೆ ಮಾತನಾಡಿದ್ರಲ್ಲ, ಎಷ್ಟು ಒಳ್ಳೆಯವರು ಇವರು. ಆದಷ್ಟು ಬೇಗ ಇವರು ಅಧಿಕಾರವನ್ನು ಸ್ವೀಕರಿಸಿ ಈ ಊರಿಗೆ ಬಂದರೆ ಆ ದುಷ್ಟ ವಿಷಕಂಠನನ್ನು ಒದ್ದು ಒಳಗೆ ಹಾಕಿಸಿದಾಗೆ ನನ್ನ ಆತ್ಮಕ್ಕೆ ಶಾಂತಿ.
ತಗೊಳ್ಳಿ ಕಿವಿದಂಡ ನಿನ್ನ ಬಬ್ಬದ ನನ್ನ ಬಬ್ಬಲಿ ಕೈಗಳು ಕೂಡ ದಂಡ ತಗೊಳ್ಳಿ ಕೈದಂಡ ಹೃದಯದ ಬೇಟೆ ಬಗ ತೋರ್ಸ ನಮ್ಮಿರು ಕವಿ ನನ್ನೋಡೆ ಕರುಳಿನ ತಂತಿ ನಾದದಲ್ಲಿ ಹಲೋ ಚಂದ್ರಿಕಾ. ಯಾರು? ಓಹೋ ವಿಷಕಂಠ. ವಿಷಕಾಂಠ. ಯಾಕೆ ಚಂದ್ರಿಕಾ ಮೈಯೆಲ್ಲ ಬೆವರು ಬಂದ ನಾಲಿಗೆ ತಡವರಿಸುತ್ತಿದ್ದಲ್ಲ ಯಾಕೆ? ಈ ವಿಷ ಕಂಟನ್ನು ಕಂಡು ಭಯದ ಭೀತಿ ನಿನ್ನ ಮನಕ್ಕೆ ಆವರಿಸುತ್ತ. ನಾಚಿಕೆ ಗೆಟ್ಟವನೇ. ಅಂದು ಸ್ಕೂಲಿನಲ್ಲಿ ನಿನಗೆ ಮಂಗಳಾರತಿ ಮಾಡಿದ ಸಾಲದೇನ ಭಂಡ. ಬಾಂಡನಲ್ಲಿ ಹುಚ್ಚು ಮುಂಡೆ ಈ ವಿಷಕಂಠ ಹಠವಾದ ಅಂದು ಸ್ಕೂಲಲ್ಲಿ ಒಪ್ಪದೆ ಈ ಕಾಳಿಂಗ ಸರ್ಪನ್ನು ತನಿಖೆ ಕಳಿಸಿದಲ್ಲ ಇಂದು ಎಂದು ಮಿಡನಾಗನಾಗಿ ನಿನ್ನ ಶೀಲವನ್ನು ಕಚ್ಚಬೇಕೆಂದು ಛಲ ಛಲ ತೊಟ್ಟು ಬಂದಿದ್ದಾನೆ. ನಾಯಿ ನಿನ್ನಂತ ಛಲ ತೊಟ್ಟ ಎಷ್ಟೋ ಗಂಡಸರು ತಿಹಾರ ಜೈಲಿನಲ್ಲಿ ಜೈಲು ಕಂಬಿಯನ್ನು ಇಳಿಸ್ತಿದ್ದಾರೆ. ಅದು ನಿನಗೆ ಜ್ಞಾಪಕ ಇರಲಿ. ಚಂದ್ರಿಕಾ ನನಗೆಲ್ಲ ಜ್ಞಾಪಕ ಇದೆ. ಒಂದು ಹೆಣ್ಣಿನ ಶೀಲವನ್ನು ಸರಿದು ಅವಳನ್ನು ಸಮಾಧಿ ಮಾಡಿದೆ ಆಗಲೇ ಅವರಿಗೆ ಗಲ್ಲು ಶಿಕ್ಷಾಗಿದ್ದು. ಅಂದ್ರೆ ನನ್ನ ಹತ್ತಿರ ನಿನ್ನ ಆಸೆಯನ್ನ ಪೂರೈಸಿಕೊಂಡು ನನ್ನನ್ನು ಸಾಯಿಸಬೇಕಂತ ಇಲ್ಲಿಗೆ ಬಂದಿದ್ದೀಯೇನೋ? ಕರೆಕ್ಟ್ ಚಂದ್ರಿಕಾ, ಕರೆಕ್ಟ್. ನನ್ನ ಮಾತಿನ ಮರ್ಮವನ್ನು ಬೇಗನೆ ಅರ್ಥ ಮಾಡಿಕೊಂಡೆ. ಯಾಕಂದ್ರೆ ನೀನು ಸ್ಕೂಲ್ ಟೀಚರ್ ಅಲ್ವಾ, ನಿನಗೆ ಬುದ್ಧಿ ಬಾಳ. ಅಂದು ನನಗಾದ ಸೈಡ್ಗೆ ಇಂದು ಪ್ರತಿಕಾರ ತೀರಿಸಿಕೊಳ್ಬೇಕಂತ ಛಲ ತಟ್ಟು ಬಂದಿದ್ದಾನೆ ಈ ಕೆಟ್ಟ ಕಾಳಿಂಗ ಸರ್ಪ. ಬಾರ್ಲೇ ಬಾ. ಬಾಯಿ ಮುಚ್ಚ ಬದ್ಮಾಶ್ ನನ್ನ ಮಗನೇ. ನೀ ಮಾಡಿದ ಹೀಸಿ ಕೃತ್ಯ ನಿನಗೆ ಅವಮಾನ ಆಗಿರ್ಬೋದು. ಅದೇ ಛಲ ಅಂತ ತಿಳಿದುಕೊಂಡು ನೀನೇನಾದ್ರೂ ನನ್ನ ಮೇಲೆ ಸೇಡು ತೀರಿಸಿಕೊಳ್ಳಲು ಬಂದಿದ್ದೀಯಾದ್ರೆ ಏ ಚಂದ್ರಿಕಾ ನಿನ್ನ ಪಾಲಿಗೆ ಚೆನ್ನಮ್ಮಳಾಗಬೇಕಾಗುತ್ತೆ. ಎಚ್ಚರ. ಲೇ ಚಂದ್ರ, ನೀನು ಚೆನ್ನಮ್ಮ ಆದ್ರೆ ಸರಿ, ಅವಳು ಬಲೆಗೆ ಬಂದ ಕ್ರಾಂತಿವೀರ ಬಂದರು ಸರಿ ಎಂದು ನಿನ್ನ ಶೀಲ ಮೇಲೆ ದರ್ಪ ಮಾಡಿ ಸರ್ಪದಂತೆ ಕುಕ್ಕಲು ಚಾಲ ತಟ್ಟು ಬಂದಿದ್ದಾನೆ. ಬಾರ್ಲೇ ಬಾ. ದೂರ ನಿಂತ ಕರ್ಮ ಚಾಂಡಾಲ. ನೀನೇನು ನನಗೆ ಮುಟ್ಟಲು ಬಂದಿದ್ದು ನನ್ನಣ್ಣ ಕ್ರಾಂತಿ ವೀರನಿಗೇನಾದ್ರೂ ಗೊತ್ತಾದ್ರೆ ನಿನ್ನನ್ನ ದೊಡ್ಡಾಗಿ ಕಡಿದು ಉದ್ದುದ್ದಾಗಿ ಸೀಳಿದು ನಿನ್ನ ಮೈ ಚರ್ಮವನ್ನ ಸುಲಿದು ನನಗೆ ಚಪ್ಪಲಿಯನ್ನು ಕಳಿಸದೆ ಬಿಡಲಾರ. ಏನಂದೆ ನೀನು? ನಿಮ್ಮಣ್ಣ ನನ್ನ ಮೈ ಚರ್ಮ ಸುಳಿದು ಚಪ್ಪಲಿ ಮಾಡಿಸುತ್ತಾನ? ಲೇ ಚಂದ್ರೆ, ಅವನ ಕಂಡು ಮುಂದೆ ಹುಟ್ಟಿಲ್ಲ ಹಿಂದೆ ಹುಟ್ಟೋದಿಲ್ಲ. ಬಾರ್ಲ ಬಾ. ನಾನಿನ್ನ ಬೀದಲಾರೆ, ನಾನಿನ್ನ ಬೀದಲಾರೆ. ಕಂಠ ಯಾರು ನೀನು? ನಿಮ್ಮಪ್ಪ ಮಾಳಿಂಗ. ಮಾಳಿಂಗ
ಮುಚ್ಚು ಬಾಯಿ ಲಪಂಗ. ಮನೆಗೆ ಊಟ ಮಾಡಬಾರದು, ಕುಳಿತು ನಿದ್ರೆ ಮಾಡಬಾರದು, ಒಲ್ಲದ ಮನುಷ್ಯನ ಹೆಣ್ಣಿನ ಮೇಲೆ ಒತ್ತಾಯ ಮಾಡಬಾರದು. ಹಾಗೇನಾದ್ರೂ ಬಲಾತ್ಕಾರದ ಸಂಚು ಕಂಡು ಬಂದರೆ ಎದೆ ಸೀಳಿ ರಕ್ತ ಕುಡಿಯೋನು ಈ ಮಾಯಾಂತಕ ಮನೆಗ. ರಕ್ತ ನನ್ನ ಎದೆ ಸೀಳು ಮುನ್ನ ನಿನ್ನ ಎದೆ ಸೀಳಿದ್ರೆ 4 ಅಕ್ಷರ ಮಾಪ್ರನ ಮಗ ನೀನು ಅಂದಾಗ ನನ್ನ ಎದೆ ಸೀಳ್ತೀಯ. ಅಕ್ಷರ ಕಲಿತ ಮಾತ್ರಕ್ಕೆ ದೇಹದಲ್ಲಿ ಧೈರ್ಯ ಬರುತ್ತದೆ ಅಂತ ತಿಳಿದುಕೊಂಡೇ ಮಂಕೆ. ಜೈ ಜವಾನ್ ಜೈ ಕಿಸಾನ್ ಅಂತ ರೈತಾಪಿ ಕುಟುಂಬದಲ್ಲಿ ಹುಟ್ಟಿ ಜವಾರಿ ಪದಾರ್ಥ ತಿಂದು ಜಬರ್ದಸ್ತ್ ಆಗಿ ಬೆಳೆದ ಮಾಳಿಂಗ. ನಿಮ್ಮಂತ ಹಳ್ಳಿ ಹುಲಿಗಳಿಗೆ ಕೊಲೆ ಮಾಡಿಲ್ಲ ಈ ಕೆಟ್ಟ ಕಾಳಿಂಗ ಸರ್ಪ ವೇಷಕಾಂತ. ಚಾಲೆಂಜ್ ಮಾಡಬೇಡಲೆ ಹೈಬ್ರಿಡ್ ಕೂತಿಂದ ಹಾದರದ ಮಗನೇ. ದೇಶ ಕಾಯೋನು ಸೈನಿಕ, ರಾಜ ಆಳುವನು ನಾಯಕ. ನಿಮ್ಮಂತ ಎದುರಾಳಿಗಳ ಚಾಲೆಂಜ್ ಸ್ವೀಕರಿಸಿ ತೊಡೆಗೆ ತೊಡೆ ತಟ್ಟಿ ಎದೆಗೆ ಒದ್ದು ಬುದ್ಧಿ ಕಲಿಸಲು ಬಂದ ಮಹಾಸೂರ ಮಾಲಿಂಗ. ಮಾಲಿಂಗ, ಇವನಿಗೆ ಗಂಡಸ್ತಾರ ಇದೆ. ಇವಳ ಗರ್ಭದಲ್ಲಿ ಪಿಂಡ ಬಿಡೋ ತಾಕತ್ತಿದೆ. ನೀನು ಗಂಡಸ ಆದ್ರೆ ಮೊದಲು ನಿನ್ನನ್ನು ಸಾಯಿಸಿ ಆಮೇಲೆ ನೋಡ್ಕೋತಾರೆ ಇವನ್ನ. ಹಾರಾಡಿಲ್ಲ ಹಳ್ಳಿ ಹುಲಿ. ಪಿಸ್ತೂಲ್ ತೋರಿಸರೆ ಹೆದರುವ ಗಂಡಲ್ಲ ಈ ಮಾಲಿಂಗ. ಸಿಡಿದಾದ ಶಿವಶಕ್ತಿ ಅಂದ್ರೆ ಕವಿ ರಾಜರತ್ನ DR ಪೂಜಾರ್. ಸೇಡಿಗಾಗಿ ಸಿಡಿದಾದ ಶಿವನಾಗ ಅಂದರೆ ಕಲಾ ಕೇಸರಿ ಬಸವಕುಮಾರ್ ಸೌದತ್ತಿ. ಹಾಲು ಮತದ ಹುಲಿ ಅಂದರೆ ಅಭಿನವ ಕಾಳಿದಾಸ BB ಪೊಲೀಸ್. ಇವರು ರಚಿಸಿದ ಈ ನಾಟಕದಲ್ಲಿ ನಿಮ್ಮಂತ ಕರ್ನಾಟಕ ವಿರುದ್ಧ ಬಂಡಾಯ ಎಬ್ಬಿಸಿದ ಭಂಡಾರದಲ್ಲಿಲ್ಲ ಈ ಮಾಳಿಗ. ಭಂಡಾರದವ್ರೆ ಲೇ ಮಾಳಿಗ, ನೀನು ಬಂಡಾಯ ಮುನ್ನ ನಿನ್ನ ಬಂಡಾಯನು ಭಸ್ಮ ಮಾಡಿ ನಿನ್ನ ಸಾಲ ಮೇಲೆ ಅಚ್ಚಟ್ಟಿನಾಗಲಿಲ್ಲ. ನನ್ನ ಹೆಸರು ಸಪ್ತ ಕಾಳಿಂಗ ಸರ್ಪ ವೇಷಕಾಂತನೇ ಅಲ್ಲ, ಬರುತ್ತಾನೆ. ಮಾಡದ ಟ್ರಿಕ್ಸ್ಗಳೆಲ್ಲ ಮುಕ್ತಿ ಪಡೆಯಲು ಇಲ್ಲಿ ನೋಡಿ ಜಗದಲ್ಲಿ. ಪ್ರಾಣದ ಫ್ಲೈಟೇ ಬೇಕು ಅಂದ್ರೆ ಅದರಲ್ಲಿ ಬರತೀನಲ್ಲಿ ನಿನ್ನ ಬಳಿಗಲ್ಲಿ. ಕೈಯೇ ಕಾಲು ಸಕಲಾಂಗ ಸರ್ಪ್ರೈಸ್ ಕರೆ ನನ್ನ ಲವ್ಗೆ ಚಾನ್ಸ್. ಹೋಗಲೇ ಹೋಗೋ. ಯಾರ ಸೋದ ಮೇಲೆ ಯಾರು ಜುಟ್ಟು ನಗುತ್ತಾರೆ ಎಂದು ಈ ಸಮಾಜ ನೋಡಲಿ. ಟೀಚರ್, ನಿಮಗೆ ಸ್ಕೂಲಿಗೆ ಹೊತ್ತಾಗುತ್ತಿದೆ, ನೀವಿನ್ನು ಹೋಗಿರಿ. ನೋಡಿ ಮಾಳಿಂಗ, ಇವತ್ತು ರವಿವಾರ ಅಲ್ವಾ, ಸ್ಕೂಲಿಗೆ ರಜಾ ಇತ್ತು. ಮನೇಲಿ ಬೇಸರ ಆಗಿ ಹೊರಗಡೆ ಸುತ್ತಾಡ್ಕೊಂಡು ಬರೋಣ ಅಂತ ಹೊರಟಿದ್ದೆ. ಅಷ್ಟೊತ್ತಿಗೆ ಬೆನ್ನಿಗೆ ಬಿದ್ದ ಬೇತಾಳ ಈ ರೀತಿ ಕಾಮದ ಕತ್ತೆಯೊಂದು ನನ್ನ ಮೇಲೆ ಕೆಟ್ಟ ಕಣ್ಣು ಹಾಕಿಬಿಡ್ತು. ಟೀಚರ್, ನೀವು ಎಂದಿಗೂ ಇಂಥ ಕಾಮದ ಕತ್ತೆಗಳಿಗೆ ಭಯಪಡಬೇಡಿ. ಈ ಮಾಳಿಂಗ ನಮ್ಮ 3 ಅಕ್ಷರದ ಮನುಷ್ಯ ಈ ಭೂಮಿ ಮೇಲೆ ಇರುವವರೆಗೂ ನಿಮ್ಮಂತ ಅಬಲೆಯರ ಮಾನ ಪ್ರಾಣ ಕಾಪಾಡುವ ರಕ್ಷಕನಾಗಿರುತ್ತಾನೆ. ನಿಂತ್ಕೋ ಮಾಲಿಂಗ. ಯಾಕೆ ಟೀಚರ್? ನೋಡಿ, ನಿಮ್ಮ ಹತ್ರ ಬಹಳ ದಿನದಿಂದ ನಾನು ಒಂದು ಮಾತನ್ನ ಹೇಳಬೇಕಂತ ಅಂದ್ಕೊಂಡಿದ್ದೆ. ನೀವು ಬೇಸರ ಮಾಡಿಕೊಳ್ಳೋದಿಲ್ಲ ಅಂತಂದ್ರೆ ಆ ಮಾತನ್ನ ಕೇಳುವೆ. ಅದೇನಂತ ಕೇಳಿ ಟೀಚರ್, ನೀವು ಯಾವ ಮಾತು ಕೇಳಿದರೂ ಈ ಮಾಳಿಂಗನಿಗೆ ಬೇಸರವಿಲ್ಲ. ಮಾಳಿಂಗ, ಏನಿಲ್ಲ, ನನ್ನ ಮನಸ್ಸು ನಿಮ್ಮನ್ನು ಮನಸಾರೆ ಪ್ರೀತಿಸಬೇಕು ಅಂತ ಅನಿಸ್ತಾ ಇದೆ. ನನ್ನ ಮನಸ್ಸು
ನನ್ನ ಕೊನೆ ಉಸಿರು ಇರುವವರೆಗೂ ನಿಮ್ಮನ್ನು ನನ್ನ ಬಾಳ ಸಂಗಾತಿಯಾಗಿ ಮಾಡ್ಕೋಬೇಕಂತ ನನ್ನ ಮನಸ್ಸು ಯಾಕೋ ಅನಿಸ್ತಾ ಇದೆ. ಟೀಚರ್ ಏನು ಹೇಳ್ತಿದ್ದಾರೆ ಟೀಚರ್? ನೀವು ವಿದ್ಯಾವಂತರು, ಮೇಲಾಗಿ ಸರ್ಕಾರಿ ನೌಕರಿ ಮಾಡುವವರು. ನಾನು ಏನೂ ಬರದ ದಡ್ಡ. ಆಕಾಶದಲ್ಲಿ ಮಿನುಗುವ ನಕ್ಷತ್ರದಂತಿರುವ ನೀವೆಲ್ಲಿ? ಊರಲ್ಲಿ ಹುಮ್ಮನಂತ ತಿರುಗುವ ಉಡಾವಣೆಯಲ್ಲಿ ಬೇಡಿ ಟೀಚರ್, ಬೇಡಿ. ನಿಮ್ಮ ಮನಸ್ಸನ್ನು ಬದಲಾಯಿಸಿಕೊಳ್ಳಿ. ನಾನಿನ್ನು ಬರುತ್ತೇನೆ. ನಿಂತ್ಕೊಳ್ಳಿ ಮಾಲಿಂಗ, ನಿಂತ್ಕೊಳ್ಳಿ. ನೋಡಿ, ವಿದ್ಯಾವಂತರು ಅವಿದ್ಯಾವಂತರು ಹಾಗೂ ಬಡವರು ಶ್ರೀಮಂತರು ಅನ್ನುತ್ತಾ ಅಂತ ಹೇಳೋದು ಮನುಷ್ಯನ ಮನುಷ್ಯತ್ವ ಅಲ್ಲ. ನೋಡಿ, ದಯವಿಟ್ಟು ಆ ರಾಜಮನೆತನದ ರೇಣುಕಾ ಮಾತೆ ಜಂಗಮನನ್ನ ಮೆಚ್ಚಿ ಹೋಗ್ಲಿಲ್ವೇನೋ? ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. ಭೇದ ಭಾವದ ಗೋಡೆಯನ್ನು ಕಟ್ಟದೆ ದಯವಿಟ್ಟು ನನ್ನ ಬಾಳಿಗೆ ರಾಜನಾಗಿ ನೀವು ಜಾಣನಾಗಬೇಕೆನ್ನುವುದೇ ನನ್ನ ಆಸೆ. ಐ ಲವ್ ಯು ಮಾಲಿಂಗ, ಐ ಲವ್ ಯು. ಕಡಲೋ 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 ಮುಗಿಲೋ ಮನ ಮುಗಿಲೋ ಮನ ಮುಗಿಲೋ ಕಡಲಲ್ಲೋ ಮುಗಿಲಲ್ಲೋ ನೀ ನನ್ನ ತೇಲಿಸೋ ಕಡಲಲ್ಲೋ ಮುಗಿಲಲ್ಲೋ ನೀ ನನ್ನ ಬದುಕಿಸೋ ನುಡಿ ಮುತ್ತು ಗುರಿಸಬೇಡ ನಮ್ಮ ಪತ್ತರವಾಗಿಸಬೇಡ ನಿನ್ನ ಮುತ್ತಿನ ನಡುವೆ ಸಾಕು ಆ ನಡುವಲ್ಲಿ ಒಪ್ಪಿಗೆ ಹಾಕು ಅರೆ ಸಾಕು ಅರೆ ಸಾಕು ಆ ನಗುವ ಬಿಸಾಕು ಅರೆ ಸಾಕು ಅರೆ ಸಾಕು ಆ ನಗುವ ಬಿಸಾಕು ಕಡಲೋ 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 ಮುಗಿಲೋ ಮುಗಿಲೋ ಮನ ಮುಗಿಲೋ ಗುರಿಸಬೇಡ ನಮ್ಮ ಪತ್ತರವಾಗಿಸಬೇಡ ನಿನ್ನ ಮುತ್ತಿನ ನಗುವೆ ಸಾಕು ಆ ನಗುವಲ್ಲಿ ಒಪ್ಪಿಗೆ ಹಾಕು ಅರೆ ಸಾಕು ಅರೆ ಸಾಕು ಆ ನಗುವ ಬಿಸಾಕು ಅರೆ ಸಾಕು ಅರೆ ಸಾಕು ಆ ನಗುವ ಬಿಸಾಕು ಕಡಲೋ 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 ಮುಗಿಲೋ ಮುಗಿಲೋ ಮನ ಮುಗಿಲೋ ನಾಳೆ ನಗುವ ನೀನು ಅಂತ ಗೊತ್ತಿದೆ ನನಗೆ ಇದ್ರೆ ನನ್ನ ಪ್ರಾಣ ಕೊಡುವೆ ಗೊತ್ತಿದೆ ನಕ್ಕರೆ ಲೋಕ ನಗುವುದೇ ಎಂಬ ಚಿಂತೆ ಮರೆತಿದೆ ಎಷ್ಟೇ ಜನರು ಆದರೂ ತಮ್ಮ ಶಪಥ ನನ್ನದು ಕಡಲಿಗೆ ಎರಡು ತೀರವಿದೆ ಮುಗಿಲಿಗೆ ಕೊನೆ ಕಾಣದೆ ಮನಸ್ಸಿನ ಮುಗಿಲ ಬೆಳಗಿಸುವೊಮ್ಮೆ ನನ್ನಿ ಅಂಬಲಕ್ಕೆ ಗೆಳತಿಯರನ್ನು ಕೇಳಬೇಡ ನೂತನದಿಂದ ಕಳಿಸಬೇಡ ನಿನ್ನ ಸಣ್ಣ ನಗುವೆ ಸಾಕು ಆ ನಗುವಲ್ಲಿ ಒಪ್ಪಿಗೆ ಹಾಕು ಅರೆ ಸಾಕು ಅರೆ ಸಾಕು ಆ ನಗುವ ಬಿಸಾಕು ಅರೆ ಸಾಕು ಅರೆ ಸಾಕು ಆ ನಗುವ ಬಿಸಾಕು ಕಡಲೋ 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 ಮುಗಿಲೋ ಮುಗಿಲೋ ಮನ ಮುಗಿಲೋ ಕಡಲಲ್ಲೋ ಮುಗಿಲಲ್ಲೋ ನೀ ನಮ್ಮ ತಿಳಿಸು ಕಡಲಲ್ಲೋ ಮುಗಿಲಲ್ಲೋ ನೀ ನನ್ನ ತಿಳಿಸು ಲಲಲಾಲ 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 ಬನ್ನಿ ಹೋಗೋಣ. ನೋಡ್ರೆ ನಾನಿದ್ದೆ ಮಾಡಲ್ಲ ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಉಳಿಸಿಕೊಡಲ್ಲ
ರೌಡಿಸ ಮಲ್ಯಾರರುವಾಗಲ್ಲ ಆ ರಾಮನು ಇದ್ದ ಬಾಣದ ಗುರಿಯೋ ಎಂದು ತಪ್ಪಿಲ್ಲ ಎಂದೆಂದೂ ತಪ್ಪಿಲ್ಲ ಈ ರಾಮಾಚಾರ್ಯ ಕೆಣಕುವ ಗಂಡು ಇನ್ನೂ ಹುಟ್ಟಿಲ್ಲ ಆ ಗಂಡೇ ಹುಟ್ಟಲ್ಲ ನಾಡು ಬಲ್ಲವರು ಹೇಳುತ್ತಾರೆ ಕನ್ನಡ ನಾಡು ಎಂದು ಪುಣ್ಯದ ನಾಡು ಎಂದು But ಇದು ಪುಣ್ಯದ ನಾಡಲ್ಲ ಕೊಲೆ ಸುಲಿಗೆಯನ್ನು ಮಾಡಿ ಕೋಟ್ಯಾಧಿಪತಿಯನ್ನು ಕೈ ಎತ್ತಿ ಹೇಳುವ ಲಪಂಗನನ್ನ ಮಕ್ಕಳ ತುಂಬಿದ ಕರ್ಮದ ನಾಡು ಮಹಾತ್ಮ ಗಾಂಧಿ ಈ ದೇಶದಿಂದ ಬ್ರಿಟಿಷರನ್ನು ಓಡಿಸುವಾಗ ಹೇಳಿದ್ರಂತೆ ನಾವೆಲ್ಲ ಒಂದೇ ಮಾತರಮೆಂದು. ಗಾಂಧಿ ನೀ ಕಂಡ ಕನಸೆಲ್ಲ ಕಲ್ಮಶವಾಗಿ ಚಿತ್ರ ವಿಚಿತ್ರವಾಗಿ ಹೋಯ್ತು ಇಂದಿನ ಪುಡಾರಿಗಳ ಕೈಯಲ್ಲಿ ಸಿಕ್ಕ ನೀನು ಬಯಸಿದ್ದೇ ಬೇರೆ ಆಯ್ತು ಈಗ ನಡೆಯುವುದೇ ಬೇರೆ ಆಯ್ತು. ಲೇ ವಿಷಕಂಠ ಇಂದಿನ ಹೋರಾಟವನ್ನು ವ್ಯರ್ಥ ಮಾಡಿ ಅನ್ಯಾಯ ವಿರುದ್ಧ ಅನ್ಯಾಯ ಅಕ್ರಮದಿಂದ ಮೆರೆಯುತ್ತಿರುವ ಆ ಕುತಂತ್ರಿ ನನ್ನ ಮಕ್ಕಳನ್ನು ಕೈಲಾಸಕ್ಕೆ ಕಳಿಸುವುದಕ್ಕೋಸ್ಕರನೇ ಈ ಕ್ರಾಂತಿ ವೀರ ನೆಲೆಸಿ ಬಂದಿದ್ದು. ಲೇ ವಿಷಕಂಠ ಲೇ ನೀಲಕಂಠ ಈ ಜೋಡಿ ಸರ್ಪದ ಹಲ್ಲುಗಳನ್ನು ಕೀಳುವ ಹಾವಾಡಿಗ ನಾನಾಗಲಿಲ್ಲ. ನನ್ನ ಹೆಸರು ಕ್ರಾಂತಿಯ ಕಿಡಿಯನ್ನು ಹಚ್ಚಿದ ಕ್ರಾಂತಿ ವೀರನೇ ಅಲ್ಲ. ಒಂದು ರಣರಂಗ ರಣ ವಿಕ್ರಮ ಧೈರ್ಯ ಇರಲಿ ನಿನ ಸಂಗ ರಣ ವಿಕ್ರಮ ಬಾರ ಬಾರ ನನ್ನ ರಾಜ. ಶ್ರೀದೇವಿ ಶ್ರೀದೇವಿ ನೋಡಲ್ಲಿ ನಾವು ಬಿತ್ತಿದ ಜೋಳ ತಲೆ ಎತ್ತರ ಬೆಳೆದು ಹೇಗೆ ಮೈದುಂಬಿಕೊಂಡು ನಿಂತಿದೆ. ಬೆಳೆದ ಪೈರವ ನೋಡಿದರೆ ನಮ್ಮಂತ ರೈತರಿಗೆ ಬಹಳ ಸಂತೋಷ ಆಗೋದಿಲ್ಲವೇ ಶ್ರೀದೇವಿ? ನಿಜ ರೀ, ಈ ವರ್ಷ ಬಂದ ಪೇರನ್ನು ನೋಡ್ತಾ ಇದ್ರೆ ಈ ಹೊಲವನ್ನು ಬಿಟ್ಟು ಮನೆಗೆ ಹೋಗೋದಕ್ಕೆ ಮನಸ್ಸೇ ಆಗ್ತಾ ಇಲ್ಲ ಅಂತ. ಅಷ್ಟೊಂದು ಒಳ್ಳೆ ಬೆಳೆ ಬಂದಿದೆ ನಮ್ಮ ಹೊಲದಲ್ಲಿ. ಹೌದು ಶ್ರೀದೇವಿ, ಕಾಯಕವೇ ಕೈಲಾಸ, ಕೈ ಕೆಸರಾದರೆ ಬಾಯಿ ಮೊಸರು, ಹಾಳಾಗಿ ದುಡಿ ಅರಸನಾಗಿ ಉಣ್ಣು ಎಂಬ ಗಾದಿ ಮಾತಿನಂತೆ ನನ್ನ ತಮ್ಮ ಮಾಳಿಂಗ ಈ ಭೂಮಿ ತಾಯಿಯಲ್ಲಿ ಹಾಳಾಗಿ ದುಡಿದು ನಮ್ಮನ್ನು ಅರಸನಾಗಿ ಉಣ್ಣುವಂತೆ ಮಾಡಿದ. ಹೌದ್ರಿ, ನನ್ನ ಮೇದನನ ಶ್ರಮದಿಂದ ಎಂದೇ ಬೆಳೆದ ಬೆಳೆಯನ್ನ ಈ ವರ್ಷ ನಾವು ಬೆಳೆದಿದ್ದೇವೆ. ಅವನ ಶ್ರಮದ ಹನಿ ಈ ಭೂತಾಯ ಆ ದಶಗುಣದಿಂದ ನಮಗಿದ್ದ ಬಡತನ ಸ್ವಲ್ಪ ಕಡಿಮೆ ಆಗಬಹುದು. ಇದೇನು ಶ್ರೀದೇವಿ, ಭೂಮಿ ತಾಯಿಯ ಸೌಂದರ್ಯವನ್ನು ವರ್ಣಿಸಿದಂತೆ ಆ ನಿನ್ನ ಮೈದನನ್ನು ಅದೆಷ್ಟೊಂದು ವರ್ಣಿಸುತ್ತಿರುವೆ. ಈ ನಿನ್ನ ಗಂಡನಂದು ತಿಂದುಂಡು ತಿರುಗುವ ಸೋಮಾರಿ ಎಂದು ತಿಳಿದುಕೊಂಡಿರುವೆ ನೀನು. ಅಯ್ಯೋ, ಹಾಗೆ ತಿಳ್ಕೊತಾ ಇದ್ದೀರಾ ನೀವು? ಹಚ್ಚ ಹಸಿರಿಂದ ಕಂಗೊಸುತ್ತಿರುವ ಈ ಭೂತಾಯಿಯ ಮೇಲೆ ನಿಮ್ಮ ಶ್ರಮವು ಸಾಕಷ್ಟಿದೆ. ನಿಮ್ಮಿಬ್ಬರ ಶ್ರಮದಿಂದ ಈ ಹಕ್ಕಿಗಳು ಸಹಿತ ತೆನೆಯನ್ನ ಕುಕ್ಕಿ ಜಲಧಾರೆಯಲ್ಲಿ ನೀರನ್ನು ಕುಡಿದು ಅದು ನೋಡಿ ಅದೆಷ್ಟು ಸಂತೋಷದಿಂದ ಹಾರಾಡ್ತಾ ಇವೆ ನೋಡಿ ಇಲ್ಲಿ. ಹಕ್ಕಿಗಳಷ್ಟೇ ಅಲ್ಲ ಶ್ರೀದೇವಿ, ರೈತನ ಕರೆ ಜಗವೆಲ್ಲ ಸಕ್ಕರೆಂಬಂತೆ ರೈತನಿಂದಲೇ 100 ಕೋಟಿ ಜೀವರಾಶಿಗಳು ಬದುಕಿ ಉಳಿದಿರುವುದು. ಆ ಮೇಘರಾಜನ ಅಂತಂಕರನೇ ರೈತನ ಮೇಲಿದ್ದರೆ ಸಾಕು, 1000 ಕೋಟಿ ಒಡೆಯನು ಕೂಡ ಸಲಾಂ ಮಾಡಿಯಬಲ್ಲ ಈ ರೈತನಿಗೆ.
ಮಾತು ನಿಜ ಇದೆ ರೀ. ಕೋಟಿ ಕೋಟಿ ಒಡೆನಾದರೂ ಸೇತ ಹೊಟ್ಟೆಗೆ ತಿನ್ನೋದು ಅದೇ ಅನ್ನ ತಾನೇ ಅಂದಾಗ ಈ ರೈತ ಈ ಜಗತ್ತಿನಲ್ಲಿ ಎಲ್ಲರಿಗಿಂತ ದೊಡ್ಡವನು ರೀ, ದೊಡ್ಡವನು. ಶ್ರೀದೇವಿ ನೋಡಲಿ, ಆ ಹಚ್ಚ ಹಸಿರಿನವನ ರಾಶಿ ಅರಳಿ ನಿಂತ ತಾವರೆ, ಗುಯ್ಯೆಂದು ಗುಟ್ಟುತ್ತಿರುವ ಸುಯಿಗುಟ್ಟುತ್ತಿರುವ ಆ ತಂಗಾಳಿಯಿಂದ ತಂಗಾಳಿಯಾಗಿ ಹರಿದು ಬರುವ ಹೂವಿನ ಸುಗಂಧ, ಇದನ್ನೆಲ್ಲ ನೋಡಿದ್ರೆ ನಿನಗೆ ಏನು ಅನಿಸುತ್ತದೆ ರೀ? ಇವನ್ನೆಲ್ಲ ನೋಡಿ ವರ್ಣಿಸಿ ಬರದ್ ಹೇಳೋದಕ್ಕೆ ನಾನೇನು ಬೇಬಿ ಪೊಲೀಸ್ ಕವಿಗಳಲ್ಲ. ಬನ್ನಿ, ಹೊಲದಲ್ಲಿ ಕೆಲಸ ಸಾಕಷ್ಟು ತುಂಬಿದೆ, ಬನ್ನಿ ಕೆಲಸ ಮಾಡುವಿರ. ನಿತ್ಕೋ ಶ್ರೀದೇವಿ ನಿತ್ಕೋ. ಭೂಮಿ ತಾಯಿಯ ಸೌಂದರ್ಯ ಭೂದೇವಿಯ ಭೂದಾಯ ಒಡಲಲ್ಲಿ ಹೊರಗಿದ ಲತೆಗೆ ಮಂದಾವರೆಯನ್ನು ತಾಗಿ ಈ ಸುಗಂಧವನ್ನು ಹರಡಿ ಈ ನಿನ್ನ ಮುದ್ದು ಮುಖದಿಂದ ಹೊಂಬೆಳಕಿನ ಕಿರಣಗಳ ಚೆಲ್ಲಿ ಹಾಡಿ ಆನಂದಿಸಬಾರದೆ ಈ ನಿನ್ನ ಪತಿಯ ಕೈ ಹಿಡಿದು? ಆಹಾ, ನಾನು ಅಂದುಕೊಂಡೆ ನೀವು ವರ್ಣಿಸಿ ಈ ರೀತಿ ಮಾತಾಡೋದು ನನಗೆ ಗೊತ್ತಾಗಿದೆ. ನನ್ನ ಹಾಡನ್ನು ಕೇಳಬೇಕೆಂಬ ಆಸೆ ತಾನೇ ನಿಮಗೆ? ನಿಮ್ಮ ಆಸೆನೇ ನನ್ನ ಆಸೆ ರೀ. ಗುದ್ದಿ ಮುತ್ತು ಚಂದ, ವಾಲಿ ಜಮುಕಿ ಗತ್ತು ಚಂದ, ಕಾಸಗಲ ಬೊಟ್ಟು ಚಂದ, ನಾಗಜಡೆ ಜೊಟ್ಟು ಚಂದ. ಗುದ್ದಿ ಮುತ್ತು ಚಂದ, ವಾಲಿ ಜಮುಕಿ ಗತ್ತು ಚಂದ, ಕಾಸಗಲ ಬೊಟ್ಟು ಚಂದ, ನಾಗಜಡೆ ಜೊಟ್ಟು ಚಂದ. ಬೆಲ್ಲದ ಚುಟುಟಿ ಚಂದ, ಬಳುಕು ಬಳ್ಳಿ ನಡು ಚಂದ, ಬಾನ ಬೆಳ್ಳಿ ಬೆಳದಿಂಗಳಿನ ಮಗಳಾಗಿ ನಿಗೆ ಚಂದ. ಗುದ್ದಿ ಮುತ್ತು ಚಂದ, ವಾಲೆ ಜುಮುಕಿ ಗತ್ತು ಚಂದ, ಕಾಸಗಲ ಬೊಟ್ಟು ಚಂದ, ನಾಗಜಡೆ ಜೊಟ್ಟು ಚಂದ. ಮುಗ್ಗುದ್ದಿ ಮುತ್ತು ಚಂದ, ವಾಲೆ ಜುಮುಕಿ ಗತ್ತು ಚಂದ, ಕಾಸಗಲ ಬೊಟ್ಟು ಚಂದ, ನಾಗಜಡೆ ಜೊಟ್ಟು ಚಂದ. ತಂಗಾಳಿಯು ನಾಡೊಳಗೆ ಇವಳ ಉಸಿರ ಸೋಕಿದ್ದೆ, ಆಹಾ ಸ್ಪರ್ಶ ಚಂದ, ಬಲಿ ಹರ್ಷದಿಂದ ಮಳೆ ಹರಿಯ ಇಬ್ಬನಿಯ ತಿದ್ದಿ ತೀರ ಮುಖ ಚಂದ, ಚಂದ್ರನನ್ನೇ ನೆತ್ತಿಸುತ್ತ ಅತಿ ತೆಗೆಯುವ ಇದೆ ಚಂದ.
ಇವತ್ತು ಮೆಚ್ಕೊಂಡು ನೋಡ್ರಿ ಅಪ್ಪ ಅದೇನೋ ಅಂತಾರಲ್ಲ ಏನೋ ಬಂದಾಕಿ ಏನೋ ಕಾಣ್ಲಿಲ್ಲ ಅಂತ ಮೀಸ್ ಬಂದಾವ್ ದೇಶನೇ ಕಾಣ್ಲಿಲ್ಲ ಅಂತ ಹಂಗಾಗೈತ್ ನೋಡ್ರಿ ಅಪ್ಪ ಇವ್ರ ಧರ್ಮ. ಯಾರು? ಹೋ ಹೋ ಹೋ, ಯಾರು? ಹೋ ಜಗಪತಿ. ಇದೇನು ಜಗಪತಿ? ಕಾರು ಏರೋಪ್ಲೇನ್ ಎತ್ತಿ ಮೆರೆಯುತ್ತಿರುವ MLA ಸಾಹೇಬರನ್ನು ನಡೆಸಿಕೊಂಡು ಕರ್ಕೊಂಡು ಬಂದಿರುವಲ್ಲ, ಯಾಕೆ ಈ ಭೀಮನಿಗೆ ಏನಾದ್ರೂ ನಡೆದಾಡು ಹುಚ್ಚು ಹಿಡಿದಿದೆ? ಧರ್ಮದ ಮಧ್ಯದಲ್ಲಿ ನಿನ್ನ ಧರ್ಮನೇ ಗೆದ್ದಿರ್ಬೋದು ನಿಜ, ಆದರೆ ಈ ಭುವನ ಭೂಮಂಡಲದೊಳಗೆ ನಮ್ಮಂತ ಶ್ರೀಮಂತ ಸಿಂಹಗಳದೆ ಗೆಲುವನ್ನೋದನ್ನ ಮರಿಬೇಡ. ಹುಚ್ಚು ನನಗೆ ಹಿಡಿದಲಿಲ್ಲ ಧರ್ಮ, ನಿನಗೆ ಹಿಡಿದಿದೆ ಹುಚ್ಚು. ಹೆಂಡತಿಯ ಸೌಂದರ್ಯದ ಸವಿ ಊಟ ಸವಿಯಲು ಹಾದಿ ಬೀದಿ ಎನ್ನದೆ ಅಪ್ಪಿ ಬಿಗಿದಪ್ಪಿ ಮುದ್ದಾಡುವ ನಿನ್ನಂತ ಬಡಪಾಯಿ ನನ್ನ ಮಕ್ಕಳಿಗೆ ನಡೆದಾಡುವ ಹುಚ್ಚು. ನಾನು ಬಂದಿರುವುದು ನಿನ್ನೊಂದಿಗೆ ಮಾತನಾಡೋದಕ್ಕೆ ಅಲ್ಲ, ಆ ನಿನ್ನ ತಮ್ಮ ಮಾಳಿಂಗನನ್ನು ಹುಡುಕಿಕೊಂಡು ಬಂದಿರುವೆ. ಯಾಕೆ ಸಾಹೇಬರಿ, ನನ್ನ ತಮ್ಮನೆತ್ತಿರ ಏನಾದರೂ ಕೆಲಸವಿತ್ತವೆ? ಏ ತಮ್ಮ ಧರ್ಮಣ್ಣ, ನಮ್ಮ ದನಿಯರ್ ಇದ್ರಿಗೆ ನಿಮ್ಮ ತಮ್ಮ ಇದ್ರ ಹಾಕೊಂಡ ನಿಮ್ಮ ತಮ್ಮನ ಪ್ರಾಣ ಉಳಿತದ್ಲೇ ತಮ್ಮ. ಅಲ್ಲಲೇ ಜಗತ್ತಿಗೆ ಕಾಡೋಣದಾಗದಾನ ನಮ್ಮ ದನಿಯರ. ಅಲ್ಲಲೇ ತಮ್ಮ, ಇನ್ನು ನಮ್ಮ ದನಿಯರ್ ಇದ್ರಿಗೆ ಬಂದಾನ ಅಂದ್ರೆ ಇನ್ನು ತಮ್ಮ ಉಳಿದು ಭಾಳ ಕಠಿಣ ಆತಂತೇನಿ. ಏನು? ನನ್ನ ತಮ್ಮ ದೇಸಾಯಿಯವರನ್ನು ಎದುರಾಕಿಕೊಂಡಿದ್ದಾನೆ? ಯಾವ ಕಾರಣಕ್ಕಾಗಿ ದೇಸಾಯಿ ಅವರೇ? ಯಾವ ಕಾರಣ? ಸರ್ಕಾರದಿಂದ ಬಂದ ಅನುದಾನಕ್ಕಾಗಿ, ಆ ಸ್ಕೂಲ್ ಟೀಚರ್ ಚಂದ್ರಿಕನಿಗಾಗಿ. ಇದರಲ್ಲಿ ತಪ್ಪೇನಿದೆ ಸಾಬ್ರಿ? ಸರ್ಕಾರದಿಂದ ಬಂದ ಅನುದಾನ ಸಾರ್ವಜನಿಕರ ಆಸ್ತಿ, ಅದನ್ನು ಕೊಡೆ ಎಂದು ಕೇಳಿದ್ದು ತಪ್ಪ? ಏ ಧರ್ಮ, ಒಪ್ಪಿದ ನನ್ನ ಮಗನೇ, ಸರ್ಕಾರದಿಂದ ಅನುದಾನ ಬಂದಿರುವುದು ನಿನ್ನಿಂದನೋ ಅಥವಾ ನಿನ್ನ ತಮ್ಮನಿಂದನೋ? ಸಾಹೇಬ್ರೆ, ನೀವು ತಾಲೂಕಿನ MLA ಇರಬಹುದು, ಇನ್ನೊಂದು ಸರ್ ನನ್ನ ಗಂಡನ ಮೇಲೆ ಕೈ ಮಾಡಿದ್ರೆ ನಾನು ಸುಮ್ಮನೆ ಬಿಡೋದಿಲ್ಲ. ಸುಮ್ಮನೆ ಬಿಡೋದಿಲ್ಲ. ಓಹೋ, ಪತಿಭಕ್ತಿ ಪರಮಾತ್ಮನ ಸತಿವಳು ಗಂಡನ ಮೇಲೆ ಕೈ ಮಾಡಿದ ತಕ್ಷಣ ಇವಳಿಗೆ ರೋಷ ಉಕ್ಕಿ ಬಂದಿತ್ತು. ಬಾರಲೇ ಸುಂದರಿ, ಸುಂದರವಾಗಿ ಸುಳಿಯುವ ಸುಳಿಗಾಳಿಯಲ್ಲಿ ಸುವರ್ಣ ಅಕ್ಷರದಿಂದ ಈ ನಿನ್ನ ಗರ್ಭಕ್ಕೆ ಮಕ್ಕಳ ಪೆಂಡ ಬಿಡುವ. ಬಾರಲೇ ಬಾ. ಕೈ ಬಿಡಲೇ ನನ್ನ ಹೆಂಡತಿಯನ್ನು, ಇಲ್ಲ ನಿನ್ನ ಸಾಯಿಸಿ ಬಿಡುತ್ತೇನೆ. ಏ ಧರ್ಮ, ನನ್ನನ್ನು ಸಾಯಿಸ್ತೀಯ ಮಗನೇ? ನಿನ್ನ ಕಾಲಿನಿಂದ ತುಳಿದು ಸಾಯಿಸಿ ಬಿಟ್ಟನು ಮಗನೇ. ಬಿಡು ನನ್ನ ಗಂಡನ್ನ. ಏ ಶ್ರೀದೇವಿ, ಏನ್ ಅನ್ಕೊಂಡಿದೀಯ ನನ್ನನ್ನು? ನಿಮಗೀಗ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇನ್ನೊಂದು ಸಾರಿ ನನ್ನ ತಂಟೆಗೆ ಬಂದ್ರೆ ಸೀದಾ ಯಮಲೋಕಕ್ಕೆ ಟಿಕೆಟ್ ತೆಗಿಸ್ಬಿಡ್ತೇನೆ. ಏನೋ ಬಡಪಾಯಿ ನನ್ನ ಮಕ್ಕಳು ಬದುಕಿಕೊಳ್ಳಲೆಂದು ಸುಮ್ಮನೆ ಬಿಟ್ರೆ ನನಗೆ ತಡೆ ತಟ್ಟಿ ನಿಲ್ಲುತ್ತಾರ ಈ ಅಯೋಗ್ಯ ನನ್ನ ಮಕ್ಕಳು. ಯಪ್ಪ ದನಿಯರ, ಸಾಕ್ ಬಿಡ್ರಿ. ಒಂದೇ ಕರ್ತಕ್ಕ ಆ ಮಗ ಮಣ್ಣ ಮುಖ್ಯಾನ. ಇನ್ನೇನು ಅವ್ನ ಗುಡ್ ಗುದ್ದಾಡೋದು? ನಿಮ್ಮಂತ ಶ್ರೀಮಂತರ ಗುಡ್ ಗುದ್ದಾಡೋದು ಭಾಳ ಕಷ್ಟ ಐತ್ರಿ ಅಪ್ಪ. ಗೊತ್ತಾಗೈತೆ ಆ ಮಗಗೆ ಹೋಗ್ಯಾನ ಬಿಡೇನು. ಲೇ ಧರ್ಮ, ನಾನು ಈ ತಾಲೂಕಿನ MLA.
ನಾನು MLA ಆಗಬೇಕಾದರೆ ಯಾರು ಹಂಗಿನಲ್ಲಿ ಆಗಿಲ್ಲ. ಪ್ರತಿ ಒಂದು ಓಟಿಗೆ ಸಾವಿರ ಕೊಟ್ಟು ಆಗಿದ್ದೇನೆ. ಅಂದಾಗ ಸರ್ಕಾರದಿಂದ ಬಂದ ಅನುದಾನ ಸಾರ್ವಜನಿಕರಿಗೆ ಏಕೆ ಕೊಡಬೇಕು? ಇಲ್ಲಿ ನನ್ನದೇ ಸರ್ವಸ್ವ, ನನ್ನದೇ ಅಧಿಕಾರ. ನಾನು ಹೇಗಾದರೂ ಆಯ್ಕೆ ಮಾಡುತ್ತೇನೆ. ಅದರಲ್ಲಿ ನೀವೇನಾದರೂ ನಿಗ್ರಹಾಡಲು ಬಂದ್ರೆ ಪಕ್ಕ ಇದು ನಿಮಗೆ ಶಾಂಪಲ್. ಪಕ್ಕ ಯಮನ ಹತ್ರ ಟಿಕೆಟ್ ತೆಗಿಸ್ಬಿಡ್ತೀನಿ ನನ್ನ ಮಕ್ಕಳು. ಹೌದು ಹುಲಿಯೇ, ಇವತ್ತು ಮೆಚ್ಕೊಂಡು ನೋಡ್ರಿ ಅಪ್ಪ ದಣಿಯರ ನಿನ್ನ ಮಾತಿಗೆ ಏನಾರ ನಾಯಕನ ಸೈಡ್ನ್ಯಾಗ 1 ಲೀಟರ್ ತಂದಿದ್ರಿ ನಾವು ಸ್ವಲ್ಪ ನಮಗ ಏನಾರ ಅನುಕೂಲ ಆಕತ್ತೇನು ಮತ್ತ ನೋಡ್ರಿ. ಜಗಪತಿ ದಣಿಯರ ಬಿಡಬಾಡ್ರಿ ಈ ಮಗನ, ನೀವ ಈ ಜಗತ್ ಅಧಿಪತಿ ನೀವ ಹೋಗೋಣ ಬರ್ರಿ ದಣಿಯರ. ಇನ್ನ ಈ ಮಗನಿಂದ ಏನು ಕೈನ ಕಿತ್ಕೊಳಕ್ ಆಗೋದಿಲ್ಲ ನಡ್ರಿ, ಗೊತ್ತಾಗೈತಿ. ಲೇ ಧರ್ಮ, ಬೋಲ ಮುದುಡಿಕೊಂಡು ಬಿದ್ದಿರಬೇಕು ಈ ನೀಲಕಂಠನ ಮುಂದೆ. ಒಂದು ವೇಳೆ ಏನಾದರೂ ನಿಗ್ರಾಡಲು ಬಂದ್ರೆ ಇದು ನಿಮಗೆ ಪಕ್ಕಾ ಶಾಂಪಲ್. ಸೀದ ಯಮಲ ಹತ್ತಿರ ಟಿಕೆಟ್ ತೆಗಿಸಿಬಿಡ್ತೀನಿ ನನ್ನ ಮಕ್ಕಳು. ಬರುತ್ತೇನೆ, ಇದನ್ನು ನೆನಪಿನಲ್ಲಿ ಇಟ್ಕೋ. ನರಮಂಸ ಬದುಕೋದ ಈಗಲ್ಲ, ಕಲಿಸೋಕೆ ಯಾರೂ ಇಲ್ಲ. ನರಮಂಸ ನಿಂದೇನು ನಡೆಯಲ್ಲ, ಅವನಿಷ್ಟದಂತೆ ಬನ್ನಿ ಸ್ವಾಮಿ, ಈಗಲೇ ಹೋಗಿ ವಿಷಯನ ನನ್ನ ಮೇದಿನ ಮಾಳಂಗಿರಿ ಹೇಳೋಣ. ಈ ನೀಲಕಂಠನ ಗರ್ಭವನ್ನ ದೋಷ ಮಾಡೋಣ. ಬನ್ನಿ. ಬೇಡ ಶ್ರೀದೇವಿ, ಬೇಡ. ನನ್ನ ತಮ್ಮನಿಗೆ ವಿಷಯವನ್ನು ತಿಳಿಸೋದು ಬೇಡ. ಯಾಕಂದರೆ ಈ ನೀಲಕಂಠ ದೇಸಾಯಿನೊಂದಿಗೆ ಸ್ವಲ್ಪ ಸಾಲವನ್ನು ತೆಗೆದುಕೊಂಡಿದ್ದೇನೆ. ಅದನ್ನ ಕೊಟ್ಟ ನಂತರ ಬಾವಿನಂತೆ ಕೊಪ್ಪಿ ನಿಂತಿರುವ ಇವನ ದೇಹವನ್ನು ನನ್ನ ತಮ್ಮನಿಂದ ಈ ಭಾಗ ಮಾಡಿಸಿ ನನ್ನ ಮುಟ್ಟಿದ ಸೇಡ ನಾನು ತೀರಿಸಿಕೊಳ್ಳಲಿಲ್ಲ. ನನ್ನ ಹೆಸರು ಧರ್ಮವಂತನೇ ಅಲ್ಲ. ಬಾ ಶ್ರೀದೇವಿ, ಹೋಗೋಣ. ಬದಲ ಹಚ್ಕೊಂಡೋಗ ಮನಸ್ಸಿನ ರಕ್ತ ನಂದ. ಎಲ್ಲರೂ ಇರು ನೀ ಇರಬೇಕ ಬಟ್ಟರೆ ಚಂದ.